ಎಲ್ಲ ಸಹೃದಯರಿಗೆ ನಮಸ್ಕಾರ. ಒಂದಷ್ಟು ದಿನಗಳ ನಂತರ ಮತ್ತೆ ಈಶಾವಾಸ್ಯದ ಒಂದು ಪರಿಚಯಕ್ಕೆ ಬರ್ತಾ ಇದ್ದೀವಿ. ಡಾಕ್ಟರ್ ರಾಮಸ್ವಾಮಿಯವರು ಹೇಳಿದ ಹಾಗೆ ನಮ್ಮ ಧ್ಯಾನದ ಕಲಶಗಳು ಉಪನಿಷತ್ತುಗಳು. ಆ ಕಲಶಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾದದ್ದು ನಮ್ಮ ಜವಾಬ್ದಾರಿ. ಅದರಲ್ಲಿ ಈಶಾವಾಸ್ಯ ಸಣ್ಣದಾದಂಥ ಉಪನಿಷತ್ತು ಗಾತ್ರದಲ್ಲಿ, ಆದರೆ ಚಿಂತನೆಯಲ್ಲಿ ಬಹಳ ಆಳವಾದಂಥದ್ದು. 18 ಮಂತ್ರಗಳಿರುವಂಥದ್ದು. ಆದರೆ ಹೋದ ಸಲ ನಾನು ಮಾಡಿದ ಸ್ಪೀಡ್ ನೋಡಿದಾಗ ನನಗೆ ಹೆದರಿಕೆ ಆಯಿತು. 5 ದಿವಸ ಮಾಡಿದಾಗ 4 ಮಂತ್ರ ಆಗಿದೆ, ಅದು ಕಷ್ಟ ಆಗ್ತದೆ. ಇನ್ನು ಮುಂದೆ ಇರುವಂಥ 14 ಮಂತ್ರಗಳನ್ನು 4 ದಿವಸದಲ್ಲಿ ನೋಡಬೇಕು ಅನ್ನೋಂಥದ್ದು ವಿಚಾರ. ಸ್ವಲ್ಪ ಅಂತರ ಆಗಿರೋದ್ರಿಂದ ಅವತ್ತು ಯಾರಿರಲಿಲ್ವೋ, ಒಂದು ಸೂಕ್ಷ್ಮ ಸಮೀಕ್ಷೆ ಮಾಡೋ ಹಾಗಾದರೆ 5 ದಿನಗಳಲ್ಲಿ ಏನು ಮಾಡಿದ್ವಿ ಅಂದರೆ, ವೇದಗಳನ್ನು ಪರಿಚಯ ಮಾಡಿಕೊಂಡು, ವೇದದ ಭಾಗಗಳನ್ನು ಪರಿಚಯ ಮಾಡಿಕೊಂಡು, ಉಪನಿಷತ್ ಅನ್ನುವಂಥ ಪದದ ವ್ಯಾಖ್ಯೆ, ಅದರ ವಿಸ್ತಾರ ಏನು ಅಂತ ಸ್ವಲ್ಪ ನೋಡಿದ್ವಿ. ನಂತರ ಈಶಾವಾಸ್ಯವನ್ನು ಪ್ರವೇಶ ಮಾಡಿ ಅದರ ಶಾಂತಿ ಪಾಠವಾದಂಥ ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣ ಮುದಚ್ಛತೆ ಅದನ್ನು ಗಮನಿಸಿ ಅದರ ಅರ್ಥ ವಿಸ್ತಾರವನ್ನು ಸ್ವಲ್ಪ ಪರಿಚಯ ಮಾಡಿಕೊಳ್ಳೋಕೆ ಪ್ರಯತ್ನ ಮಾಡಿದ್ವಿ. ಅದಾಗುವಾಗ ಅದರಲ್ಲೂ ಕೆಲವು ಮುಖ್ಯವಾದಂಥ ಚಿಂತನೆಗಳು ನಮ್ಮ ಮುಂದೆ ಬರ್ತವೆ, ಅದಕ್ಕೊಂದು ಸಲ ನೆನಪಿಗಿರಲಿ ಅಂತ. ಎರಡು ರೀತಿಯಲ್ಲಿ ನಾವು ದೃಷ್ಟಿಯನ್ನು ಇಟ್ಕೋಬೇಕು ಅಂತ. ಒಂದು ವಾಚ್ಯಾರ್ಥ ದೃಷ್ಟಿ ಅಥವಾ ಸಗುಣ ದೃಷ್ಟಿ ಅಥವಾ ಅದನ್ನು ಸೋಪಾದಿಕ ದೃಷ್ಟಿ ಅಂತ ಕರೀತೇವೆ. ಇನ್ನೊಂದು ಲಕ್ಷ್ಯಾರ್ಥ ದೃಷ್ಟಿ ಅಥವಾ ನಿರ್ಗುಣ ದೃಷ್ಟಿ ಅಥವಾ ನಿರುಪಾದಿಕ ದೃಷ್ಟಿ ಅಂತ. ಈ ಎರಡು ದೃಷ್ಟಿಗಳಿಂದ ಹೇಗೆ ನೋಡ್ಕೋಬೇಕು ಅಂತ ಒಂದು ಗಮನಿಸಿದ್ವಿ ಹೋದ ಸಲ. ಈ ಉಪನಿಷತ್ತಿನ ಮೊದಲನೇ ಮಂತ್ರ ಈಶಾವಾಸ್ಯಮಿದಗಂ ಸರ್ವಂ ಯತ್ಕಿಂಚಂ ಜಗತ್ಯಾಂ ಜಗತ್ ತೇನ ತಕ್ತೇನ ಭುಂಜೀತ ಮಾಗ್ರದ ಕಶ್ಯ ಸಿಧ್ವನಂ. ಅದು ನೋಡ್ತಾನೆ, ಒಂದು ಕಡೆ ಭಾಷ್ಯದಲ್ಲಿ ಶಂಕರಾಚಾರ್ಯ ಹೇಳಿದ ಹಾಗೆ ಈ ಉಪನಿಷತ್ತಿನ ಮೊದಲನೇ ಸಾಲೆ ನಮ್ಮ ಎಲ್ಲ ಉಪನಿಷತ್ತುಗಳ ಸಾರ ಕೂಡ ಅಂತ ಹೇಳ್ತಾರೆ. ಎಲ್ಲೆಲ್ಲಿಯೂ ಈಶ್ವರ ಇದ್ದಾನೆ, ಈಶ್ವರನಿದೆ ಜಗತ್ತು ಅಂತ ಹೇಳಿದರೆ ಎಲ್ಲ ಉಪನಿಷತ್ತುಗಳ ಸಾರ ಸಿಕ್ಕಾಗಾಯಿತು ಅಂತ. ಅದನ್ನು ಗಮನಿಸಿ ಅದರ ಜೊತೆಗೆ ಎರಡನೇ ಮಂತ್ರ ಕುರುವನ್ನೇ ವೇಹ ಕರ್ಮಾಣಿ ಅದನ್ನು ನೋಡಿದ್ವಿ. ಆಗೊಂದು ಮಾತನ್ನು ನಾನು ಹೇಳಿದ್ದೆ, ಎರಡು ಇವು ಸಾರಭೂತವಾದಂಥ ಮಂತ್ರಗಳು. ಮೊದಲೇದು ಮತ್ತು ಎರಡನೇ ಮಂತ್ರಗಳು ತುಂಬ ಸಾರಭೂತವಾದಂಥದ್ದು. ಎರಡು ಜೀವನದ ಬಗೆಗಳನ್ನು, ಎರಡು ಜೀವನದ ವಿಧಾನಗಳನ್ನು ತಿಳಿಸ್ಕೊಡುವಂಥದ್ದು. ಮೊದಲನೇ ಮಂತ್ರ ಸನ್ಯಾಸ ಮಾರ್ಗವನ್ನು ಅಥವಾ ಜ್ಞಾನ ಮಾರ್ಗವನ್ನು ಬೋಧಿಸಿದರೆ, ಇನ್ನೊಂದು ಪ್ರವೃತ್ತಿ ಮಾರ್ಗವನ್ನು ತೋರಿಸುತ್ತೆ. ಗೃಹಸ್ಥ ಮಾರ್ಗ ಅನ್ಬೋದು, ಪ್ರವೃತ್ತಿ ಮಾರ್ಗ ಅನ್ಬೋದು, ಈ ಮೂರನ್ನು ತೋರಿಸಿ ಕರ್ಮ ಮಾರ್ಗ ಹೇಗೆ ಬದಬೇಕು ಅಂತ ತೋರಿಸುತ್ತೆ. ಮುಂದೆ ಎರಡು ಮಂತ್ರ ಆದಮೇಲೆ ಮೂರನೇ ಮಂತ್ರದಿಂದ 8 ಮಂತ್ರದವರೆಗೂ ಎಷ್ಟು ಚಂದ ವಿಭಜನೆ ಮಾಡಿದ್ದಾರೆ. ಮೊದಲನೇದ್ದು ಸನ್ಯಾಸ ಮಾರ್ಗ, ನಿವೃತ್ತಿ ಮಾರ್ಗ ಅಥವಾ ಅದನ್ನು ಜ್ಞಾನ ಮಾರ್ಗ ಅಂತ ಕರಿತೀವಲ್ಲ, ಅದರ ವಿಸ್ತಾರವನ್ನು 3-8 ಮಂತ್ರದವರೆಗೂ ಮಾಡ್ಕೊಂಬರ್ತಾರೆ. 3-8 ಮಂತ್ರ ಮೊದಲನೇ ಭಾಗ, ಸನ್ಯಾಸ ಮಾರ್ಗ ಅಥವಾ ನಿವೃತ್ತಿ ಮಾರ್ಗ ಅಂತ ಏನಂತೀವಿ, ಜ್ಞಾನಮಾರ್ಗವನ್ನು ವಿಸ್ತಾರ ಮಾಡ್ಕೊಂಬರುವಂಥದ್ದು. ಮುಂದೆ 9-14 ಅದು ಇನ್ನೊಂದು ಪ್ರವೃತ್ತಿ ಮಾರ್ಗವನ್ನು, ಗೃಹಸ್ಥ ಮಾರ್ಗವನ್ನು ಅಥವಾ ಕರ್ಮ ಮಾರ್ಗವನ್ನು ಬದುಕೋದು ಹೇಗೆ ಅಂತ ತಿಳಿಸ್ಕೊಡುವಂಥದ್ದು. ಅಂದರೆ ಮೊದಲು ಇಂಡೆಕ್ಸ್ ಮಾಡಿದಂಗೆ ಮಾಡಿ ಮುಂದೆ ಅದನ್ನು ವಿಸ್ತಾರವಾಗಿ ಹೇಳ್ಕೊಂಡು ಹೋಗ್ತಾರೆ. ಕೊನೆಯದು 4 ಪದ್ಯಗಳು ಮಾತ್ರ ಅದು ಇನ್ನೂ ವಿಚಿತ್ರ. ಅದು ಅದರೊಳಗೆ ಮನುಷ್ಯ ತನ್ನ ಜೀವನವನ್ನು ಮುಗಿಸಿ ಹೋಗುವಾಗ ಯಾವ ರೀತಿ ಹೋಗಬೇಕು ಅಂತ ಹೇಳುವಂಥದ್ದು ಮುಂದೆ 4 ಮಂತ್ರ. ಆ 4 ಮಂತ್ರಗಳನ್ನು ನೋಡೋಣ. ಕೊನೆ ಮಂತ್ರ ನಾವು ನೋಡಿದ್ದು ಹೋದ ಸಲ 4 ಮಂತ್ರ, ಅನೇಜದೇ ಕಂ ಮನಸೋ ಜವಿಯೋ ನಯನದ್ದೇವ ಆಪ್ನುವನ್ ಪೂರ್ವಮರ್ಷತ ತದ್ದಾವತೋನ್ಯಾನ್ ಅತ್ಯೇತಿ ತಿಷ್ಠ ತಸ್ಮಿನ್ನಪೋ ಮಾತರಿಕ್ಷಾ ದದಾತಿ ಅನ್ನೋ ಮಂತ್ರವನ್ನು ನೋಡಿ ಅದು ಸ್ವಲ್ಪ ಅರ್ಥ ಗಮನಿಸೋ ಪ್ರಯತ್ನ ಮಾಡಿದ್ವಿ. ಈಗ 5 ಬರಬೇಕು. ಆಗಲೇ ಡಾಕ್ಟರ್ ರಾಮಸ್ವಾಮಿಯವರು ಹೇಳಿದ ಹಾಗೆ ಇಟ್ ಈಸ್ ಎ ಬಂಡಲ್ ಆಫ್ ಪ್ಲೆಸೆಂಟ್ ಪ್ಯಾರಾಡಾಕ್ಸಸ್. ವಿರೋಧಾಭಾಸ ಅನ್ನುವಂಥ ಪದಗಳು ತುಂಬ ಬರ್ತವೆ, ಆದರೆ ದ್ವಂದ್ವ ನಮ್ಮ ಮನಸ್ಸಲ್ಲಿರ್ತದೆ, ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ದ್ವಂದ್ವ ಕಲಿಯರಾಗ್ತದೆ. ಆ ಪದ ಹೇಗಿದೆ ನೋಡಿ, ಮೊದಲೇ ಮಂತ್ರ 5, ತಜೇದತಿ ತನ್ನೈಜತಿ ತದ್ದೂರೇ ತದ್ವಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ ಅಂತ. ಮೊದಲನೇ ಸಾಲ ನೋಡಿ, ತಜೇದತಿ ತನ್ನೈಜತಿ,
ಅದನ್ನು ಡಿ ವಿ ಜಿ ಕನ್ನಡಕ್ಕೆ ಎಷ್ಟು ಚೆಂದ ಅನುವಾದ ಮಾಡಿದ್ದಾರೆ. ಅಲುಗುವುದು ಅಲುಗದದು, ತನ್ ಏಜತಿ ತತ್ ಏಜತಿ, ಯಾವುದು ಅಲುಗ್ತದೆ ಅಲುಗಾಡ್ತದೆ ವೇಗವಾಗಿ ಚಲಿಸ್ತದೆ ಅಂತ. ಮೊದಲನೇ ಭಾಗ ಹೇಳುತ್ತದೆ ಅದು ಬಹಳ ವೇಗವಾಗಿ ಚಲಿಸ್ತದೆ ಅಂತ. ಎರಡನೇ ಪದ ಹೇಳುತ್ತೆ ತತ್ ನ ಏಜತಿ, ಅದು ಅಲುಗುವುದೇ ಇಲ್ಲ. ಮೊದಲನೇ ಸಾಲಲ್ಲೇ ಮೊದಲು ಅದು ವೇಗವಾಗಿ ಚಲಿಸ್ತದೆ, ಇನ್ನೊಂದು ಚಲಿಸೋದಿಲ್ಲ. ಅದೇ ವಸ್ತು, ಅದೇ ಚಿಂತನೆ. ಅಲುಗುವುದು ಅಲುಗದದು ಪರಮಾತ್ಮ ನೆನೆಸಿದುದು, ಅನುವಾದ ಡಿ ವಿ ಜಿ ಮಾಡಿದ್ದು. ಅಲುಗುವುದು ಅಲುಗದದು ಪರಮಾತ್ಮ ನೆನೆಸಿದುದು, ಬಲುದೂರ ಇರ್ಪುದದು ನೆರೆ ಬಳಿ ಒಳಿಯುವುದು. ಬಹಳ ದೂರನೂ ಇದೆ, ಪಕ್ಕದಲ್ಲೇನೂ ಇದೆ. ಅಡಗಿರ್ಪಿದದು ಸಕಲ ವಸ್ತು ಜಂತು ಒಳಗಂ, ಎಲ್ಲ ಸಗಸ್ತ ಜಂತುಗಳೊಳಗೆ ಅಡ್ಕೊಂಡಿದೆ ಅದು ಅಂತಂದಾದರೆ, ಎಡಬೀಹದೆ ಮುತ್ತಿಹುದು ಅದು ಅವನು ಹೊರಗೆಲ್ಲ. ಒಳಗಡೆ ತುಂಬಿಕೊಂಡಿದೆ, ಹೊರಗೂ ಇದೆ, ಹತ್ತಿರ ಇದೆ, ದೂರ ಇದೆ, ವೇಗವಾಗಿ ಚಲಿಸ್ತದೆ ಚಲಿಸೋದಿಲ್ಲ. ಇದು ಐದನೇ ಮಂತ್ರ. ಅದಕ್ಕೆ ಇದನ್ನು ಎರಡು ಒಂದೊಂದು ಸಾಲಲ್ಲಿ ಕಾಂಟ್ರಡಿಕ್ಷನ್ಸ್ ಬರುತ್ತಲ್ಲ, ಇದು ಹೇಗೆ ಏನು ಸತ್ಯ ಯಾವುದು ಹಾಗಾದರೆ ಅಲುಗ್ತದೋ ಅಲುಗಲ್ವೋ. ಇದು ಹೇಳಿದಾಗ ನಮ್ಮ ತಮಾಷೆ ನೆನಪಾಗ್ತಾಯಿತ್ತು. ಈ ಎರಡನೇ ಮಹಾಯುದ್ಧ ಆದಾಗ ರಷ್ಯನ್ಸ್ ಭಾಳ ಜನ ಸತ್ತೋದ್ರು ಯುದ್ಧದಲ್ಲಿ. ಅವರು ಸೈನಿಕರು ಕಮ್ಮಿ ಆದರು, ಸಿಗ್ತಾ ಇಲ್ಲ. ಯಾರ್ಯಾರು ಖಾಲಿ ಇದ್ದಾರೆ ಎಲ್ಲರನ್ನು ಕರ್ಕೊಂಬನ್ನಿ ಹಾಕೋಣ ಮಿಲಿಟ್ರಿಗೆ, ಜನ ಬೇಕಲ್ಲ ಯುದ್ಧ ಮಾಡೋದಕ್ಕೆ ಅಂದರು. ನೋಡಿದ್ರೆ ಯೂನಿವರ್ಸಿಟಿ ಪ್ರೊಫೆಸರ್ ಖಾಲಿ ಇದ್ದಾರೆ. ಯೂನಿವರ್ಸಿಟಿ ಅಂತೂ ಕೆಲಸನೇ ಆಗಲ್ಲ, ಯುದ್ಧ ಮಹಾಯುದ್ಧದಲ್ಲಿ ಏನು ಕೆಲಸ ಅದಕ್ಕೆ. ಅವ್ರು ಖಾಲಿ ಕೂತಿದ್ದಾರೆ, ಅವ್ರನ್ನ ಕರೆದು ಬಿಡಿ ಅಂದರು. ಅವರೆಲ್ಲ ಬುದ್ಧಿವಂತರು, ಒಂದೊಂದು ಎರಡು ಮೂರು ಪಿ ಎಚ್ ಡಿ ಮಾಡ್ಕೊಂಡವರು, ಅವ್ರನ್ನೆಲ್ಲ ಕರ್ಕೊಂಬಂದರು. ಪಾಪ ಅವಕ್ಕೆಲ್ಲ ಗಾಬರಿ, ಕರ್ಕೊಂಬಂದರು, ಯೂನಿಫಾರ್ಮ್ ಹಾಕಿದರು. ಮೊದಲು ಸ್ವಲ್ಪ ಹೊತ್ತು ಪ್ರಾಕ್ಟೀಸ್ ಮಾಡಿಸ್ಬೇಕಲ್ಲ, ಮಾರ್ಚ್ ಪಾಸ್ಟ್ ಮಾಡಿಸ್ಬೇಕು. ಸಹಾಯಡ್ ನಿಲ್ಲಿಸಿದ್ರು, ಲೆಫ್ಟ್ ರೈಟ್ ಕಾಣಿಸ್ತಾ ಇದ್ರು, ರೈಟ್ ಟರ್ನ್ ಲೆಫ್ಟ್ ಟರ್ನ್ ಅಂತ ಹೇಳೋದು, ರಿಟರ್ನ್ ಅಂತ ಮತ್ತೆ ಓಡಾಡೋದು, ಸಾವಧಾನ ವಿಶ್ರಾಮ ಎಲ್ಲ ಮಾಡಿಸ್ತೀವಲ್ಲ, ಹಾಗೆ ಮಾಡಿಸ್ತಾ ಇದ್ರು. ಒಂದು ನಾಲ್ಕೈದು ದಿವಸ ಪ್ರೊಫೆಸರ್ ತಡ್ಕೊಂಡ್ರು, ಇನ್ನು ಮುಂದೆ ಯುದ್ಧಕ್ಕೆ ಕಳಿಸ್ಬೇಕಲ್ಲ ಅವ್ರನ್ನ. ಒಂದ್ಸಲ ಪರೇಡ್ ಮಾಡಬೇಕಾದ್ರೆ ಅವನು ಲೆಫ್ಟ್ ಟರ್ನ್ ಅಂದ, ಮತ್ತೊಮ್ಮೆ ರೈಟ್ ಟರ್ನ್ ಅಂದ. ಆ ಪ್ರೊಫೆಸರ್ ಹೇಳಿದಂತೆ, ಜೆಂಟಲ್ಮನ್, ನಿಮ್ಮ ಮನಸ್ಸಲ್ಲಿ ಬಹಳ ಕನ್ಫ್ಯೂಷನ್ ಇದೆ, ಯಾಕಂದರೆ ಒಮ್ಮೆ ಲೆಫ್ಟ್ ಅಂತಿ, ಒಮ್ಮೆ ರೈಟ್ ಅಂತಿ, ಒಮ್ಮೆ ತಿರುಗು ಅಂತಿ, ಇಲ್ಲೇ ಇದ್ದೀವಿ ನಾವು, ಯಾಕೆ ತಿರುಗಬೇಕು ಒಂದು ತೀರ್ಮಾನ ಮಾಡ್ಕೊ ನೀನು, ಲೆಫ್ಟೋ ರೈಟೋ ಒಂದು ಹೇಳು ನಮಗೆ, ಎರಡೆರಡು ಹೇಳಬೇಡ. ನಾವು ಕ್ಲಾಸಲ್ಲಿ ಪಾಠ ಮಾಡುವಾಗ ಹಾಗೇನೆ ಒಂದೇ ರೀತಿ ಪಾಠ ಮಾಡಬೇಕು ನಾವು, ಎರಡೆರಡು ಹೇಳಿದ್ರೆ ಮಕ್ಕಳಿಗೆ ಕನ್ಫ್ಯೂಸ್ ಆಗೋಗ್ತದೆ, ಅದು ಮಾಡಬೇಡ ಅಂತ. ಅದು ಎದಕ್ಕೆ ಮಾಡಿದ್ವಿ ಅಂದರೆ, ಅವ್ರು ಎಷ್ಟು ಚೆನ್ನಾಗಿ ಹೇಳ್ತಾನೆ ನಮ್ಮ ಮನಃಶಾಸ್ತ್ರಜ್ಞ ಹೇಳ್ತಾನೆ, ಯಾಕೆ ಹಂಗೆ ಮಾಡಿಸ್ತಾರೆ ಅಂತ. ಯುದ್ಧದಲ್ಲಿ ಲೆಫ್ಟ್ ಟರ್ನ್ ರೈಟ್ ಟರ್ನ್ ಇಲ್ಲಲ್ಲ, ಅಲ್ಲಿ ಹೋದಾಗ ಕಾರ್ಗಿಲಲ್ಲಿ ಹೋರಾಡ್ತಿರ್ಬೇಕಾದ್ರೆ ಲೆಫ್ಟ್ ಟರ್ನ್ ರೈಟ್ ಟರ್ನ್ ಇರುತ್ತಾ, ಎಲ್ಲಿ ಜಾಗ ಇದೆ ಅಲ್ಲಿ ನುಕ್ಕೊಂಡು ಹೋಗ್ಬೇಕಪ್ಪ ಅಲ್ಲಿ. ಮತ್ತು ಇದನ್ನೆಲ್ಲ ಯಾಕೆ ಮಾಡಿಸ್ತಾರೆ? ವರ್ಷಗಟ್ಟಲೆ ಯುದ್ಧ ಇಲ್ಲದೆ ಹೋದಾಗ ಯೂನಿಫಾರ್ಮ್ ಹಾಕೋದು, ಪರೇಡ್ ಮಾಡಿಸೋದು, ಬೆಳಗ್ಗೆ ಸಾಯಂಕಾಲ ಮಾಡಿಸ್ತಾ ಯಾಕೆ ಮಾಡಿಸ್ತಾರೆ ಅಂದರೆ, ಆ ಮನಸ್ಸು ಹೆಂಗೆ ಸೆಟ್ ಆಗಿಬಿಡ್ಬೇಕು ಅಂದರೆ, ಫೈರ್ ಅಂದರೆ ಫೈರ್ ಅಷ್ಟೇ, ವಿಚಾರ ಮಾಡೋಂಗಿಲ್ಲ ಅಲ್ಲಿ ಹೋಗಿ. ಫೈರ್ ಮಾಡಿದ್ರೆ ಪಾಪ ಅವ್ನು ಸತ್ತು ಹೋದ್ರೆ ಅವ್ನು ಹೆಂಡತಿ ಗತಿ ಏನು ಅಂತ ವಿಚಾರ ಮಾಡ್ತಾ ಕೂತ್ಕೊಂಡ್ರೆ ಇವಾಗೆ ಮೂಡಿ ಬೀಳುತ್ತೆ. ಅವ್ರು ಹೆಂಗೆ ತಯಾರು ಮಾಡ್ತಾರೆ ಅಂತಂದರೆ, ಫೈರ್ ಅಂದರೆ ವಿಚಾರ ಕೂಡ ಮಾಡಬಾರ್ದು, ಫೈರ್ ಅನ್ಬೇಕು. ಅದಕ್ಕೋಸ್ಕರ ಅವನ ಲೆಫ್ಟ್ ಟರ್ನ್ ರೈಟ್ ಟರ್ನ್ ಲೆಫ್ಟ್ ಟರ್ನ್ ರೈಟ್ ಟರ್ನ್ ಮಾಡಿ ಅವನ ತಲೆ ಹೇಗಾಗತ್ತೆ, ಅವ್ರು ಏನು ಹೇಳ್ತಾರೆ ಅಷ್ಟು ಮಾಡಬೇಕು ಅಂತ ತಲೆ ಬರ್ತಾ. ಇಲ್ಲಿ ಹಂಗೆ ಮಾಡೋಕ್ಕಾಗಲ್ಲ, ಇದು ಇರೋದೇ ಒಂದೇ ಸಾಲಲ್ಲಿ ಎರಡೂ ಇದೆ. ಅದಕ್ಕೆ ಬಹಳ ಚಂದ, ಇದು ದ್ವಂದ್ವದ ಭಾಷೆ ಅಂತ ಕರೀತಾರೆ ಶಂಕರಾಚಾರ್ಯರು. ಅದಕ್ಕೆ ಮುಂಡುಕೋಪನಿಷತ್ತಲ್ಲಿ ಒಂದು ಮಾತು ಹೇಳ್ತಾರೆ, ಬಹಳ ಚಂದ, ನನಗೆ ಇಷ್ಟವಾದಂಥದ್ದು. ಶಾಸ್ತ್ರಜ್ಞೋಪಿ ಸ್ವಾತಂತ್ರ್ಯೇಣ ಬ್ರಹ್ಮಾನ್ವೇಷಣಂ ನ ಕುರ್ಯಾತ್ ಅಂತ. ನೀವು ಬ್ರಹ್ಮಾನ್ವೇಷಣ ಮಾಡೋದಿದ್ದರೆ, ವೇದಾಂತ ಶಾಸ್ತ್ರಕ್ಕೆ ಹೋಗೋದಾದರೆ, ಬಹಳ ಬುದ್ಧಿವಂತರಾದರೆ ಸಾಲೋಲ್ಲ. ನೀವೆಷ್ಟೇ ಬುದ್ಧಿವಂತರಾಗಿರ್ಬೋದು, ಎರಡು ಮೂರು ಪಿ ಎಚ್ ಡಿ ಆಗಿರ್ಬೋದು, ಎಷ್ಟೋ ಪಂಡಿತರಾಗಿರ್ಬೋದು, ಆದರೆ ಗುರುವಿನ ಮಾರ್ಗದರ್ಶನವಿಲ್ಲದೆ ವೇದಾಂತ ಸೇರ್ಕೋಬೇಡಿ ಅಂತ ಹೇಳ್ತಾರೆ. ಯಾಕಂದರೆ ಗುರುವಿನ ಮಾರ್ಗದರ್ಶನ ಬೇಕು, ಗುರುವಿನ ಮಾರ್ಗದರ್ಶನ ಇಲ್ಲದೆ ಅದು ಯಾವ ಕಡೆ ಹೋಗ್ತದೆ ಅಂತ ಅರ್ಥನೇ ಗೊತ್ತಾಗಲ್ಲ, ನಿಮಗೆ ದಾರಿ ಕಳ್ಕೊಂಬಿಡ್ತಾರೆ ಜನ. ಅದಕ್ಕೆ ಹೇಳ್ತಾರೆ, ನಿಮಗೆ ಎಷ್ಟೇ ಬುದ್ಧಿ ಇದ್ದರೂ, ಎಷ್ಟೇ ತಿಳ್ಕೊಂಡಿದ್ರು ಕೂಡ, ತಿಳುವಳಿಕೆ ಇದೆ ಅಂತ ನಂಬಿಕೆ ಇದ್ದರೂ ಕೂಡ, ಒಂದು ಗುರು ಇಲ್ಲದೆ ಹೋದರೆ ಮುಂದೆ ಹೋಗಬೇಡಿ ಅಧ್ಯಾತ್ಮ ಸಾಧನೆಯಲ್ಲಿ ಅಂತ. ಅದಕ್ಕೆ ಹೇಳ್ತಾರೆ, ನಿಮಗೆ ಅರ್ಥ ಆಗದೆ ಹೋದರೆ ಏನೂ ನಷ್ಟ ಇಲ್ಲ, ಆದರೆ ತಪ್ಪು ಅರ್ಥ ಆಗಬಾರ್ದು ಅಂತ. ಅದಕ್ಕೆ ಹೇಳ್ತಾರೆ, ಗುರುವಿನ ಜವಾಬ್ದಾರಿ ಏನಂದರೆ, ಮೊದಲು ನಿಮ್ಮಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಲಾರ್ದಂಗೆ ನೋಡಿಕೊಂಡು, ಆಗಿದ್ದರೆ ಅದನ್ನು ತೆಗೆದು ಸರಿಯಾದ ಅಂಡರ್ಸ್ಟ್ಯಾಂಡಿಂಗ್ ಹಾಕಬೇಕು. ಇದು ಗುರುವಿನ ಕೆಲಸ. ಆದ್ದರಿಂದ ಗುರುವಿಲ್ಲದೆ ಮುಂದೆ ಹೋಗಬೇಡಿ ಅಂತ ಹೇಳ್ತಾರೆ. ಗುರುವಿಲ್ಲದೆ ಹೋದರೆ ಏನಾಗ್ತದೆ ಅನ್ನೋದಕ್ಕೊಂದು ರಮಣ ಮಹರ್ಷಿಗಳ ಜೀವನದಲ್ಲಿ ಒಂದು ಸಣ್ಣ ಘಟನೆ ಬರ್ತದೆ.
ರಮಣ ಮಹರ್ಷಿಗಳು ಎಲ್ಲರೂ ಗೊತ್ತಿರುವಂಥದ್ದೇ. ಅವ್ರು ಬೆಟ್ಟ ಹತ್ತಿ ಮೇಲೆ ಹೋಗ್ತಿದ್ರಂತೆ. ಅವ್ರು ನೋಡೋದು ಬೇಕಾದಷ್ಟು ಜನ ಶಿಷ್ಯರು ಬರ್ತಾಯಿದ್ರು. ಅದರೊಬ್ಬರು ವಿದೇಶಿ ಪಂಡಿತರಿದ್ರು. ಅವ್ರು ಚೆನ್ನಾಗಿ ಓದ್ಕೊಂಡಿದ್ದಾರೆ ವೇದಾಂತ, ಚೆನ್ನಾಗಿ ಓದ್ಕೊಂಡಿದ್ದಾರೆ, ಪ್ರಯತ್ನ ಮಾಡಿದ್ದಾರೆ, ಕೇಳ್ಕೊಂಡಿದ್ದಾರೆ, ಅವರಿಗೆ ತನಗೆ ಚೆನ್ನಾಗಿ ಗೊತ್ತಿದೆ ಅಂತ ಅನಿಸ್ಬಿಟ್ಟಿದೆ. ಅವ್ರು ಹಿಂಗೆ ಹೋಗ್ತಿರ್ಬೇಕಾದ್ರೆ ರಮಣ ಮಹರ್ಷಿಗಳು ಬೆಟ್ಟದಲ್ಲಿ ಹೋಗ್ತಾ ಇದ್ರಂತೆ. ಇವರು ಅವ್ರ ಹಿಂದೆ ಹೊರಟರು. ಹೊರಟಾಗಿ ಏನೋ ಮೇಲೆ ಹೊರಟ್ರ ಅಂತ ಕೇಳಿದ್ರಂತೆ. ನಾನು ಬರ್ತಾ ಇದ್ದೀನಿ ಅಲ್ಲಿ ಅಂತ. ರಮಣ ಮಹರ್ಷಿಗಳಷ್ಟು ವೇಗವಾಗಿ ನಡೆಯೋಕ್ಕಾಗಲ್ಲ, ಇವರು ಸ್ವಲ್ಪ ಸ್ಥೂಲಕಾಯ. ಅವರು ಸ್ವಾಮಿಗಳೇ ಒಂದು ಮಾತು ಪ್ರಶ್ನೆ ಕೇಳಬೇಕು ನಾನು ನಿಮಗೆ. ಏನು ಪ್ರಶ್ನೆ? ಅವ್ರು ಹೇಳಿದ್ರಂತೆ, ನೋಡಿ ನೀವು ಮೊನ್ನೆ ದಿವಸ ಲೆಕ್ಚರ್ ಕೊಟ್ಟಾಗ ಕರ್ಮ ಅಂದ್ರಿ, ಕರ್ಮಯೋಗ ಅಂದ್ರಿ, ನಾನು ನಿಜವಾಗ್ಲೂ ಕನ್ಫ್ಯೂಸ್ ಆಗೋಗಿದೆ. ಕರ್ಮ ಬೇರೆ, ಕರ್ಮಯೋಗ ಬೇರೆನಾ? ಹಂಗಾರೆ ಕರ್ಮ ಅಂದ್ರೇನು, ಕರ್ಮಯೋಗ ಅಂದ್ರೇನು? ಅದ ಹೇಳ್ತೀನಿ ಬನ್ನಿ ಅಂದರು. ಮುಂದೆ ಹೊರಟ್ರು, ಏನು ಹೇಳಲೇ ಇಲ್ಲ. ಮುಂದೆ ಹೋಗ್ತಿರ್ಬೇಕಾದ್ರೆ ಎತ್ತರ ಮೇಲೆ ಹೋದಾಗ ಇವ್ರು ಎದುರಿಸ್ರು ಬರ್ತಾ ಇದ್ದೆ ಪಂಡಿತರು ಹಿಂದೆ ಅವ್ರು ಬೆನ್ನತ್ತಿ ಹೋಗೋದಕ್ಕೆ. ಅಲ್ಲೊಬ್ಬ ಹೆಣ್ಮಗಳು ಬರ್ತಾ ಇದ್ಲು, ವಯಸ್ಸಾದ ಹೆಣ್ಮಗಳು. ಆಕೆ ಕಾಡಿಗೆ ಹೋಗಿ ಒಣ ಕಟ್ಟಿಗೆ ಹೊರೆ ಹೊತ್ಕೊಂಡು ತಳಗೆ ಬರಬೇಕು, ಕಾಡು ಕಟ್ಟಿಗೆ ಮಾರಿ ಜೀವನ ಮಾಡಬೇಕು. ಆಕೆ ಹೊರೆ ಹೊತ್ಕೊಂಡು ಬರ್ತಿರ್ಬೇಕಾದ್ರೆ ಹೇಳೋಕ್ಕಾಗ್ತಾ ಇಲ್ಲ, ಪಾಪ ಹೊತ್ಕೊಂಡ್ಬಿಡುತ್ತೆ ತಲೆ ಮೇಲೆ, ಮೇದ್ದು ಇದ್ಕೊಳ್ಳೋಕ್ಕಾಗ್ತಾ ಇಲ್ಲ, ಹೊರೆ ಹೊರಿಸ್ಬೇಕಲ್ಲ, ಜೋರು ಸರಿಯಾಗಿ ಹೊರಿಸ್ಬೇಕಲ್ಲ. ರಮಣ ಮಹರ್ಷಿಗಳ ಹತ್ರ ಹೋಗಿ ಈರಮ್ಮ ಒಂದು ನಿಮಿಷ ಸಹಾಯ ಮಾಡ್ತೀನಿ ಅಂಥೇಳಿ ಆ ಹೊರೆಯನ್ನು ಆಕೆ ತಲೆ ಮೇಲಿಟ್ಟು ಸರಿಯಾಗಿ ಹೋಗಮ್ಮ ಅಂತ ಹೇಳಿದ್ರಂತೆ. ಹಂಗೆ ಏನು ಮಾಡಿದ್ರು ನೋಡಿದ್ರೆ ಆಕೆ ಜೋಲಿ ಹೋಗ್ತಾ ಇತ್ತು, ಕಷ್ಟ ಹತ್ತೋದು ಕಷ್ಟ. ಅದಕ್ಕೇನು ಮಾಡೋದು, ಹೊರೆ ಇತ್ತಲ್ಲ ಅದರೊಳಗೆ ಆರಿಸಿ ಇದ್ದದ್ರಲ್ಲೇ ನೇರವಾದಂಥ ಒಂದು ಕಟ್ಟಿಗೆಯನ್ನು ಹೊರಗೆಳೆದ್ರು. ಆಕೆ ತಲೆ ಮೇಲಿರೋ ಕಟ್ಟೆಯಿಂದ ಒಂದು ಕಟ್ಟಿಗೆಯನ್ನು ಹೊರಗೆಳೆದು, ಅಮ್ಮ ಇದು ಹಿಡ್ಕೋ ಕೈಯಲ್ಲಿ, ಊರ್ಕೊಂಡು ಹೋಗು ಸ್ವಲ್ಪ ಆರಾಮಾಗ್ತದೆ ಅಂದರು. ಆಕೆ ಊರ್ಕೊಂಡು ನಕ್ಕೊಂಡು, ಹೌದು ಹೌದು ಸ್ವಾಮಿ ಸರಿ ಆಯ್ತು ಈಗ ಅಂತ ಹೋದ್ಲು. ಯಾಕಂದರೆ ಊರ್ಗೋಲ್ ಸಿಕ್ತಲ್ಲ, ಜೋಲಿ ತಪ್ಪಲ್ಲ ಅಂತ ಹೋದ್ಲು. ಇವರು ತಿರುಗಿ ಆ ಪಂಡಿತರು ಕೇಳಿದ್ರಂತೆ, ಅರ್ಥ ಆಯ್ತೋ ಅಂದ್ರಂತೆ. ಏನು ಹೇಳೇ ಇಲ್ಲ ಅಂದರು. ಈಗ ನೋಡಿದ್ರಲ್ಲ ನೀವು, ಕಟ್ಟಿಗೆ ಹೊರೋದು ಆಕೆ ಕರ್ಮ, ಬಿಡೋಕ್ಕಾಗಲ್ಲ, ಹೊಟ್ಟೆ ಪಾಡಿಗೆ ಮಾರಲೇಬೇಕು. ಆಕೆ ಕಟ್ಟಿಗೆ ಹೊರೋದು ಕರ್ಮ, ಆದರೆ ಆ ಕರ್ಮದಲ್ಲೇ ಸುಖ ಪಡೋದಿದೆಯಲ್ಲ ಅದು ಕರ್ಮಯೋಗ. ಕರ್ಮ ಮಾಡ್ಕೊಂಡೇ ಇರೋದು, ಅದ್ರ ಬಗ್ಗೆ ಗೊಣಕೊಂಡು ಗೊಣಕೊಂಡು ಬದುಕೋದಕ್ಕಿಂತ ಆ ಕರ್ಮದಲ್ಲೇ ಸುಖ ಕಂಡುಕೊಂಡು ಅದನ್ನೇ ನಾನು ಊರುಗೋಲನ್ನು ಮಾಡ್ಕೊಂಡು ಹೋಗ್ಬೇಕು. ಅದನ್ನು ಕರ್ಮವನ್ನೇ ಊರುಗೋಲು ಮಾಡ್ಕೊಂಡಾಗ ನಿಮ್ಗೆ ಕರ್ಮಯೋಗ ಆಗ್ತದೆ ಅಂತ ಹೇಳಿದ್ರಂತೆ. ಆಗ ಅವ್ರು ಹೇಳಿದ್ರಂತ, ನಾನು ಇಷ್ಟೊಂದು ದಿವಸ ಓದಿದ್ದೀನಿ ಕರ್ಮಯೋಗದ ಬಗ್ಗೆ, ನನಗೆ ಗೊತ್ತಾಗಿದ್ದಿಲ್ಲ, ಅದಕ್ಕೆ ಗುರುಗಳು ಬೇಕು ಅಂತ. ಅಂಥ ಒಬ್ಬರು ಗುರುಗಳು ಸಿಕ್ಕರೆ ಮಾತ್ರ ಈ ದ್ವಂದ್ವದ ಅರ್ಥಗಳು ಅರ್ಥ ಆಗ್ತವೆ. ಈ ಮಂತ್ರ ಐದಕ್ಕೆ ಬಂದಾಗ ಮೊದಲನೇ ಸಾಲಿನಲ್ಲೇ ದ್ವಂದ್ವ ಅಂತ ಹೇಳಿದೆ. ತತ್ ಏಜತಿ, ಅದು ವೇಗವಾಗಿ ಚಲಿಸ್ತದೆ. ತತ್ ನ ಏಜತಿ, ಅದು ಚಲಿಸುವುದೇ ಇಲ್ಲ, ಅಲುಗಾಡೋದೇ ಇಲ್ಲ. ಅಂದರೆ ಆತ್ಮ ಚಲಿಸೋದಿಲ್ಲ, ಆದರೆ ಚಲಿಸದಂತೆ ಭಾಸ ಆಗ್ತದೆ ಅಂತ. ಚಲಿಸೋದಿಲ್ಲ ಅದು, ಆದರೆ ಚಲಿಸಿದಂಗೆ ಭಾಸ ಆಗ್ತದೆ. ಇದಕ್ಕೆ ಎಷ್ಟೊಂದು ಉದಾಹರಣೆಗಳನ್ನು ಕೊಡ್ತಾರೆ ಉಪನಿಷತ್ತಲ್ಲಿ. ಒಂದು ಉದಾಹರಣೆ ವ್ಯಾಖ್ಯೆಯಲ್ಲಿ ಕೊಡಬೇಕಾದ್ರೆ ಆಕಾಶ ಅಂತ ಹೇಳ್ತಾರೆ. ನಾವು ಎಷ್ಟೇ ವೇಗವಾಗಿ ಓಡಿದ್ರು ಕೂಡ ಆಕಾಶ ಹಾಗೇ ಇದೆ ಅಲ್ವಾ, ಅದು ಅಲ್ಲೇ ಇದೆ. ನಾನು ಎಷ್ಟೇ ವೇಗವಾಗಿ ಹೋದರೂ ಕೂಡ ಅದು ಆಕಾಶ ನನಗಿಂತ ಮುಂದುವಾಗಿ ಹೋಗ್ತಿದೆ ಅಂತ ಅನಿಸುತ್ತೆ, ನನಗಿಂತ ಜೋರಾಗಿ ಚಲಿಸುತ್ತೆ ಅನಿಸುತ್ತೆ. ಅದಕ್ಕೆ ನೀವು ಗಮನಿಸಿರಬೇಕು. ನಾವು ಸಣ್ಣಂದಿರ್ತ ಒಂದು ಕವನ ಇತ್ತು, ಇಂಗ್ಲೀಷ್ ಕವನ, ಟ್ರಾವೆಲ್ ಬೈ ಟ್ರೈನ್ ಅಂತ, ಒಳ್ಳೆ ಅದ್ಭುತವಾದಂಥ ಪದ್ಯ ಅದು. ಅವ್ರು ಹೇಳ್ತಾನೆ ಎಷ್ಟು ಫಿಲಾಸಾಫಿಕಲ್ ಆಗಿದೆ ಅಂದರೆ, ಅದು ನೀವು ಟ್ರೈನಲ್ಲಿ ಕಿಟಕಿ ಪಕ್ಕದಲ್ಲಿ ಜಾಗ ಸಿಕ್ಕಾಗ ನೀವು ನೋಡ್ತಿರ್ಬೇಕು, ಟ್ರೈನ್ ಜೋರಾಗಿ ಹೋಗ್ತಿರ್ಬೇಕಾದ್ರೆ ಪಕ್ಕದಲ್ಲೇ ನೋಡಿ ಕೆಳಗಡೆ ನೀವು, ಅದೆಲ್ಲ ಹಿಂದೆ ಹೋಗ್ತಾ ಇದ್ದಾವೆ ಸರ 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 ಸರ. ಅಲ್ಲಿದ್ದಂಥ ಲೈಟ್ ಕಂಬಗಳಾಗಲಿ, ಅಲ್ಲಿ ದಾರಿ ಪಕ್ಕದ ಸಣ್ಣ ಸಣ್ಣ ಗಿಡಗಳಾಗಲಿ ಮರಗಳಾಗಲಿ ಹಿಂದೆ ಹಿಂದೆ ಓಡ್ತವೆ. ನೀವು ಮುಂದೆ ಹೋದರೆ ನಿಮ್ಮನ್ನು ಬಿಟ್ಟು ಹಿಂದೆ ಹಿಂದೆ ಓಡ್ತಾ ಇರ್ತವೆ. ಅದ್ರ ತಲೆ ಎತ್ತಿ ಆಕಾಶ ನೋಡಿ, ಆ ಚಂದ್ರ ತಾರೆಗಳು ನಿಮ್ಮ ಹಿಂದತ್ತೆ ಬರ್ತಿರ್ತವೆ, ನಿಮ್ಮ ಜೊತೆಗೆ ಬರ್ತವೆ. ಅದಕ್ಕೆ ಅವನು ಹೇಳ್ತಾನೆ ಕವಿ ಕೊನೆಗೆ ಮುಗಿಸೋದು ಹೇಗೆ ಅಂದರೆ, ಹತ್ತಿರದ ವಸ್ತುಗಳನ್ನು ನೋಡಿದಾಗ ಕಳ್ಕೊಂಡ್ಬಿಡ್ತೀರಿ, ದೂರದ ವಸ್ತುಗಳನ್ನು ನೋಡಿ ಭಗವಂತ ನೋಡಿ ಸ್ವಲ್ಪ ನಿಮ್ಮ ಜೊತೆಗೆ ಇದ್ದಾನು. ಪ್ರಾಪಂಚಿಕ ವಸ್ತುಗಳು ಹಿಂದೆ ಹೋಗ್ತಾವೆ ನಿಮ್ಮಿಂದ, ಆದರೆ ಮೈಲಿದ್ದಂಥ ಭಗವಂತ ಮಾತ್ರ ಯಾವಾಗಲೂ ನಿಮ್ಮ ಜೊತೆಗೆ ಇರ್ತಾನೆ ಅಂತ. ಹಾಗೆ ಆಕಾಶ ಇದೆ, ಆಕಾಶ ಇದೆ, ನಾವು ಎಷ್ಟೇ ಜೋಗ ಹೋದ್ರೂ ನಮಗಿಂತ ಮುಂದಿದೆ ಆಕಾಶ ಅಂತ. ಅದು ಚಲಿಸ್ತದೋ ಚಲಿಸೋದಿಲ್ವೋ, ಹಾಗಾದ್ರೆ ಚಲಿಸ್ತದೆ ಅಂತ ಅನಿಸುತ್ತೆ ನಮಗೆ, ಆದರೆ ಚಲಿಸೋದಿಲ್ಲ ಅದು ಅಂತ. ಇನ್ನೊಂದೆರಡು ಉದಾಹರಣೆ ಕೊಡ್ತಾರೆ, ಲೈಟ್ ಹೌಸ್ ಉದಾಹರಣೆ ಕೊಡ್ತಾರೆ. ನಾವೆಲ್ಲ ಬೆಂಗಳೂರು ನೋಡೋಕ್ಕೆ ಅವಕಾಶ ಇಲ್ಲ, ಸಮುದ್ರ ದಂಡೆ ಲೈಟ್ ಹೌಸ್ ಇರ್ತದೆ. ಆ ಲೈಟ್ ಹೌಸು ತಾವು ಗಮನಿಸಿರ್ಬೇಕು, ತಾವು ನೋಡಿದರೆ ಪಿಕ್ಚರ್ ನೋಡಿದರೆ ಅದು ತಿರುಗ್ತಾ ಇರ್ತದೆ, ಹಿಂಗೆ ಲೈಟ್ ಫ್ಲ್ಯಾಶ್ ಆಗ್ತಾ ಇರ್ತದೆ, ಸರ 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 ದೀಪ ತಿರುಗ್ತದೆ ಅಂತ ಅನಿಸುತ್ತೆ. ಆದರೆ ಆ್ಯಕ್ಚುಲಿ ದೀಪ ತಿರುಗೋದಿಲ್ಲ, ಅದು ದೀಪ ತಿರುಗೋದೇ ಇಲ್ಲ. ಅದು ಹೇಗೆ ಹೋಗುತ್ತೆ?
ಆ ತಮ್ಮ ಗಮನಕ್ಕಿರಬೇಕು. ದೀಪ ಮಧ್ಯದಲ್ಲಿದೆ, ಅತ್ಯಂತ ಪ್ರಕಾಶಮಾನವಾದಂಥ ದೀಪ ಇದೆ. ಅದು ದೂರ ಕಾಣಿಸ್ಬೇಕಲ್ಲ, ಮೈಲುಗಟ್ಟಲೆ ದೂರ ಕಾಣಿಸ್ಬೇಕಲ್ಲ. ಆ ದೀಪ ಇದೆ, ಅದರ ಸುತ್ತಲೂ ಒಂದು ಆವರಣ ಇದೆ, ಸಿಲಿಂಡ್ರಿಕಲ್ ಆವರಣ ಇದೆ. ಆ ಸಿಲಿಂಡ್ರಿಕಲ್ ಆವರಣದಲ್ಲಿ ಮೂರು ಕಡೆ ಕಟ್ ಮಾಡಿದ್ದಾರೆ. ಹೀಗೆ ಅರ್ಥ ಆಗುತ್ತಲ್ಲ, ಸುತ್ತಲೂ ಒಂದು ಸಿಲಿಂಡರ್ ಹಾಕ್ಬಿಟ್ಟು ಅದರೊಳಗೆ ಮೂರು ಕಡೆ ಹೆಂಗೆ ಕತ್ತರಿಸಿದ್ದಾರೆ, ಅದೊಂದು ಕಿಂಡಿ ಇದ್ದಂಗಿದೆ, ಮೂರು ಕಿಂಡಿಗಳಿದ್ದಾವೆ. ಆ ಕಿಂಡಿ ಇದ್ದಂಥ ಸಿಲಿಂಡರ್ ತಿರುಗುತ್ತೆ, ಗರ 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 ತಿರುಗುತ್ತೆ. ದೀಪ ಹಾಗೆ ಇದೆ, ದೀಪ ಅಲ್ಲೇ ಇದೆ, ಅಲುಗಾಡೋದೇ ಇಲ್ಲ. ಅದು ಸುತ್ತಲಿನ ಆವರಣ ಗರ ಗರ ತಿರುಗೋದ್ರಿಂದ ಆ ಕಿಂಡಿ ಬಂದಾಗ ಬೆಳಕು ಉಗ್ಗತ್ತೆ. ಎಲ್ಲಿ ಕಿಂಡಿ ಇರೋದಿಲ್ವೋ ಅಲ್ಲಿ ದೀಪ ಮಾಯ ಆದಂಗೆ ಕಾಣಿಸುತ್ತೆ. ಅದು ಸರಸರ ತಿರುಗೋದ್ರಿಂದ ದೀಪನೇ ತಿರುಗಿದಂಗೆ ಕಾಣಿಸುತ್ತೆ. ಒಂದೇ ಸಲ ತಿರುಗಿದಂಗೆ ಭಾಸ ಆಗ್ತದೆ, ಆದರೆ ತಿರುಗಿಲ್ಲ. ಏಜತಿ ತನ್ ಏ ನ ಏಜತಿ. ಇನ್ನೊಂದು ತಾವು ನೋಡಿರ್ಬೇಕು, ಪೊಲೀಸ್ ಜಿ ಕಾರ್ ಮೇಲೆ ಇರುವಂತಹ ದೀಪ ಕೂಡ ಲೈಟ್ ಸರಸರ ತಿರುಗ್ತಾ ಇರುತ್ತೆ. ರೆಡ್ ಲೈಟ್ ಹಚ್ಕೊಂಡು ಕೆಲವು ಮಿನಿಸ್ಟ್ರಿಗೆಲ್ಲ ಕೊಟ್ಟಿರ್ತಾರಲ್ಲ ಕಾರಲ್ಲಿ ಮೇಲೆ ತಿರುಗುವಂಥದ್ದು, ಅದೊಂದು ಹಾಕಿ ತಿರುಗುವಂಥದ್ದು. ಅಥವಾ ಸೀರಿಯಲ್ ಲ್ಯಾಂಪ್ ನೀವು ನೋಡಿರ್ಬೇಕು, ಈ ದೀಪಾವಳಿ ಬಂದಾಗೆಲ್ಲ ಸೀರಿಯಲ್ ಲ್ಯಾಂಪ್ ಹಾಕಿರ್ತಾರೆ ಮನೆ ಮುಂದೆ. ಆ ಬೆಳಕು ಹಿಂಗೆ ಹಿಂಗೆ ಓಡ್ದಂಗೆ ಅನಿಸುತ್ತೆ, ಅದು ಬೆಳಕು ಓಡೋದೇ ಇಲ್ಲ. ಆ ಬಲ್ಬ್ ಅಲ್ಲೇ ಇದ್ದಾವೆ, ಬಲ್ಬ್ ಅಲ್ಲೇ ಇದ್ದಾವೆ. ಅದು ಅಂತರ ಇರೋದ್ರಿಂದ, ಪ್ರಕಾಶಮಾನವಾಗುವಂಥ ಅಂತರ ಸೆಟ್ ಮಾಡೋದ್ರಿಂದ ಬೆಳಕು ಹೀಗೆ ಅಡ್ಡಾಡ್ದಂಗೆ ಅನಿಸುತ್ತೆ, ಬೆಳಕು ವೇಗವಾಗಿ ಹೋದಂಗೆ ಅನಿಸುತ್ತೆ. ಆದರೆ ಬೆಳಕು ಹೋಗಿಲ್ಲ, ಅದು ಬಲ್ಬ್ ಅಲ್ಲೇ ಇದೆ. ಆ ದೀಪ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ ಅಷ್ಟೇ. ಆದ್ರಿಂದ ತತ್ ನ ಏಜತಿ, ಮತ್ತು ಕಣ್ಣಿಗೆ ಭಾಸ ಆಗೋದು ಹೇಗೆ, ಏಜತಿ ಹೋದ ಹಾಗೆ ಭಾಸ ಆಗ್ತದೆ, ಅದಾಗೋದಿಲ್ಲ. ಇವು ಎಲ್ಲ ಕಡೆಗೂ ಬರುವಂಥವು ಈ ಚಿಂತನೆಗಳು, ವೈರುಧ್ಯವಾದಂಥ ಚಿಂತನೆಗಳು ಅಧ್ಯಾತ್ಮದಲ್ಲಿ ಎಷ್ಟು ಬರ್ತಾವೋ ಅಷ್ಟೇ ವಿಜ್ಞಾನದಲ್ಲೂ ಬರ್ತವೆ. ನಮ್ಮಲ್ಲಿ ವಿಜ್ಞಾನದಲ್ಲಿ ಒಂದು ವಿಷಯ ಬರ್ತದೆ, ಪರಮಾಣು ಶಾಸ್ತ್ರದಲ್ಲಿ ಈ ಇಲೆಕ್ಟ್ರಾನ್ ಅಂತ ಒಂದು ವಸ್ತು ಇದೆ, ಪದಾರ್ಥ ಇದೆ, ಅದು ನ್ಯೂಕ್ಲಿಯಸ್ ಸುತ್ತ ತಿರುಗ್ತಾ ಇದೆ ಅಂತ. ಅದು ಹೆಂಗೆ ತಿರುಗುತ್ತೆ, ಇದೆಲ್ಲ ಬಹಳ ಮಜಾ ವಿಷಯ ಇದು. ಅದು ಇಲೆಕ್ಟ್ರಾನ್ ಅಂದರೆ ಏನು, ಅದು ವಸ್ತುನೋ ಅಲೆನೋ, ಇದ್ರ ಬಗ್ಗೆ ಬಂದು ಒಬ್ಬ ಮನುಷ್ಯ ಬಹಳ ಕೆಲಸ ಮಾಡಿ ಅವನು ತೀರ್ಮಾನ ಮಾಡಿದ, ಥಿಯರಿ ಆಫ್ ಮ್ಯಾಟರ್ ವೇವ್ಸ್ ಅಂತ ಬರೆದ. ಡಿ ಬ್ರಾಲಿ ಅನ್ನುವಂಥ ಫ್ರೆಂಚ್ ಮನುಷ್ಯ ಅದನ್ನು ಥಿಯರಿ ಆಫ್ ಮ್ಯಾಟರ್ ವೇವ್ಸ್ ಅಂತ. ಮಂದಿಗೆ ಬಹಳ ಕನ್ಫ್ಯೂಸ್ ಆಯಿತು, ಅರೆ ಮ್ಯಾಟರ್ ಅಂತಾದರೂ ಹೇಳು, ವೇವ್ ಅಂತಾದರೂ ಹೇಳು, ಮ್ಯಾಟರ್ ವೇವ್ಸ್ ಅಂದರೆ ಏನು? ವಸ್ತು ಆದರೂ ಇರಬೇಕು, ಅದರ ಅಲೆ ಆದರೂ ಇರಬೇಕು. ಇಲ್ಲಿದೆ ಟೇಬಲ್ ಇದೆ, ಇದು ವಸ್ತು, ಇದು ಟೇಬಲ್ ಅಲೆ ಅಂದರೆ ಯಾರು ನಂಬ್ತಾರೆ? ನಂಬಲ್ಲ. ಅವನು ಹೇಳ್ತಾನೆ, ಪ್ರಪಂಚದಲ್ಲಿರುವಂತಹ ಪ್ರತಿಯೊಂದು ವಸ್ತು ಕೂಡ ಅದು ಅಲೆಯೂ ಆಗಿದೆ ವಸ್ತುವೂ ಆಗಿದೆ ಅಂತ. ಥಿಯರಿ ಆಫ್ ಮ್ಯಾಟರ್ ವೇವ್ಸ್. ಅವನ ಪರಿಸ್ಥಿತಿ ಹೇಗೆ ಬಂದ್ಬಿಡ್ತು ಅಂದರೆ, ಅವನ ಪಿ ಎಚ್ ಡಿ ಥೀಸಸ್ ಯಾರೂ ಒಪ್ಕೊಳ್ಳಿಲ್ಲ, ಉಚ್ಚಾಯವನು ಅಂತ. ಕೊನೆಗೆ ಯಾರೋ ಒಬ್ಬರು ಒಪ್ಕೊಂಡ್ರಂತೆ. ಒಪ್ಕೊಂಡಾಗ ಅವನು ಪಿ ಎಚ್ ಡಿ ವೈವೋಸ ಮಾಡಬೇಕಾದ್ರೆ ಅವನು ಕೇಳೇ ಬಿಡ್ತಾನೆ ಅವನಿಗೆ, ಈಸ್ ಡಿ ಬ್ರಾಲಿ ಮೂವಿಂಗ್ ಇನ್ ವೇವಿ ಪಾತ್ ಅಂತ. ಡಿ ಬ್ರಾಲಿ ಅಂತ ಇವನ ಹೆಸರು, ನೀನು ಕೂಡ ತರಂಗದಂಗೆ ಹೋಗ್ತಾ ಇದ್ದೀಯನಪ್ಪ ಅಂತ ಕೇಳಿದ್ನಂತೆ. ಅವನ ಉತ್ತರ ಇನ್ನೂ ಚೆನ್ನಾಗಿದೆ, ಹೊರಟ ಅವನು, ನಾಟ್ ಓನ್ಲಿ ಮೀ, ಎವ್ರಿ ಒನ್ ಇನ್ಕ್ಲೂಡಿಂಗ್ ಎಲಿಫೆಂಟ್ಸ್ ಆಲ್ಸೋ ಮೂವ್ ಇನ್ ವೇವಿ ಪಾತ್ ಅಂತ. ಆನೆಗಳು ಕೂಡ ಹೆಂಗೆ ತರಂಗದ ರೂಪದಲ್ಲಿ ಹೋಗ್ತವೆ ಅಂತ ಅವನು ಹೇಳ್ತಾನೆ. ಆನೆಗಳು ಹೋಗೋದೇ ತರಂಗದ ರೂಪದಲ್ಲಿ, ನಿಮಗೆ ಇನ್ಸ್ಟ್ರೂಮೆಂಟ್ ಇಲ್ಲ ಕಂಡುಹಿಡಿಯೋದಕ್ಕೆ ಅದನ್ನು. ಇಲೆಕ್ಟ್ರಾನ್ ತುಂಬ ಸಣ್ಣದಾದ್ರಿಂದ ಕಂಡುಹಿಡಿಬೋದಪ್ಪ, ದೊಡ್ಡ ದೊಡ್ಡ ವಸ್ತುಗಳಿಗೆ ತೂಕ ಹೆಚ್ಚಿಗೆ ಆದರೆ ಗೊತ್ತಾಗಲ್ಲ, ವಸ್ತುವಿನ ತೂಕ ಹೆಚ್ಚಿಗೆ ಆದಂಗೆ ವೇವ್ ಕಾಣಿಸಲ್ಲ ಅಂತ ಹೇಳ್ದ. ಅವ್ರು ಕೇಳಿದ್ರೆ ಹಾಗಾದರೆ ವ್ಯತ್ಯಾಸ ಏನು? ತರಂಗ ಇದೆ, ವೇವ್ ಇದೆ, ಪಾರ್ಟಿಕಲ್ ಇದೆ, ಎರಡಕ್ಕೂ ವ್ಯತ್ಯಾಸ ಏನು? ಎಷ್ಟು ಚಂದದ ಒಂದು ಎಕ್ಸಾಂಪಲ್ ಇದೆ ಸ್ನೇಹಿತರು, ಬಹಳ ಚಂದ ಇದು. ಅದು ಹೇಳ್ತೀನಲ್ಲ, ಅಧ್ಯಾತ್ಮಕ್ಕೂ ವಿಜ್ಞಾನಕ್ಕೂ ಬಹಳ ಅಂತರ ಇಲ್ಲ, ಇಬ್ಬರು ಸತ್ಯದ ಶೋಧನೆಯಲ್ಲೇ ಹೊರಟವರು. ನನ್ನ ಕ್ಲಾಸಲ್ಲಿ ಪಾಠ ಮಾಡಬೇಕಾದ್ರೆ ಉದಾಹರಣೆ ಹೇಳ್ತಿದ್ದೆ, ನಾನು ಇವತ್ತೊಂದು ಹಾಲಲ್ಲಿ ಕೂತಿದ್ದೀನಿ, ಈಗ ಕೋಣೆಯಲ್ಲಿದ್ದೀನಿ. ಕಲ್ಪನೆ ಮಾಡ್ಕೊಳ್ಳಿ, ಎರಡು ಕಿಟಕಿ ಇದೆ ಇಲ್ಲಿ ಆ ಕೋಣೆಗೆ, ನಾನು ಕೋಣೆ ಒಳಗಿದ್ದೀನಿ, ಈ ಕಿಟಕಿಗೆ ಬಾರ್ ಇಲ್ಲ, ಪಟ್ಟಿ ಇಲ್ಲ ಅಂತ ತಿಳ್ಕೊಳ್ಳಿ. ನನ್ನ ಗೆಳೆಯ ಹೊರಗಡೆ ಇದ್ದಾನೆ, ಅವನು ಕೂಗ್ತಾನೆ, ನೋಡೋ ಚೆಂಡು ಎಸಿತೀನಿ ಒಳಗಡೆ ಅಂತಾನೆ. ಎಸಿ ಎಸಿ ಅಂತ ಹೇಳಿದೆ ನಾನು. ಅವನು ಚೆಂಡನ್ನು ಒಗ್ದ, ಚೆಂಡು ಹೆಂಗೆ ಬರ್ಬೋದು ಒಳಗಡೆ ರೂಮ್ ಒಳಗಡೆ ಇಲ್ಲಿ? ಆ ಕಿಟಕಿಯಿಂದ ಆದರೂ ಬರ್ಬೋದು ಅಥವಾ ಈ ಕಿಟಕಿಯಿಂದ ಬರ್ಬೋದು, ಬೇರೆ ದಾರಿ ಇಲ್ಲ, ಅಲ್ಲಿಂದ ಬರಬೇಕು ಅಥವಾ ಇಲ್ಲಿಂದ ಬರಬೇಕು. ಅದು ರೂಮಲ್ಲಿ ಬಂದಮೇಲೆ ನನಗೆ ಎಲ್ಲಿಂದ ಬಂತು ಅಂತ ಗೊತ್ತಾಗಿದೆ. ಈಗ ಅದನ್ನು ಸ್ವಲ್ಪ ಸ್ಲೋ ಮೋಷನ್ ವಿಚಾರ ಮಾಡ್ಕೊಳ್ಳೋಣ, ನಾವೆಲ್ಲ ಟಿ ವಿಯಲ್ಲಿ ಸ್ಲೋ ಮೋಷನ್ ನೋಡಿ ನೋಡಿ ಅಭ್ಯಾಸ. ಆ ಚೆಂಡು ಅವನ ಕೈಯಲ್ಲಿದ್ದಾಗ ಕೋಣೆಯಲ್ಲಿ ಇರಲಿಲ್ಲ ಅಲ್ವಾ, ಅವನ ಕೈಯಲ್ಲಿದ್ದಾಗ ಕೋಣೆಯಲ್ಲಿ ಇರಲಿಲ್ಲ, ಅವನ ಕೈ ಬಿಟ್ಟಾಗ ಅವನ ಕೈಯಲ್ಲಿ ಇರಲಿಲ್ಲ. ಅದು ಕೈ ಮತ್ತು ಕಿಟಕಿ ನಡುವೆ ಇದೆಯಲ್ಲೋ, ಒಂದು ಹಂತದಲ್ಲಿ ಕಿಟಕಿ ಹತ್ತಿರ ಬಂದಿತ್ತು, ಆ ನಂತರ ಕಿಟಕಿಯಿಂದ ದಾಟಿ ಒಳಗೆ ಬಂತು, ಕೋಣೆಯಲ್ಲಿ ಬಂತು, ನನಗೆ ಸಿಕ್ತು.
ನನಗೆ ಸಿಕ್ಕಾಗ ಅವನ ಕೈಯಲ್ಲಿಲ್ಲ. ಅಂದರೆ ಈ ಚೆಂಡಿಗೆ ಒಂದು ಕಾಲಕ್ಕೆ ಒಂದು ಸ್ಥಾನ ಮಾತ್ರ ಉಂಟು, ಹೌದಲ್ಲ? ಅವನ ಕೈಯಲ್ಲಿದ್ದಾಗ ನನ್ನ ಕಡೆ ಇಲ್ಲ, ಕಿಟಕಿ ಹತ್ರ ಇದ್ದಾಗ ಅವನ ಕಡೆನೂ ಇಲ್ಲ ನನ್ನ ಕಡೆನೂ ಇಲ್ಲ. ಅಂದ್ರೆ ಒಂದು ಸ್ಥಾನ ಇತ್ತು ಚೆಂಡಿಗೆ, ಒಂದು ಸಮಯಕ್ಕೆ ಒಂದೇ ಜಾಗದಲ್ಲಿ ಇರಬಲ್ಲದ್ದದು. ಇದು ವಸ್ತುವಿನ ಗುಣಧರ್ಮ. ಒಂದು ವಸ್ತು ಈ ಟೇಬಲ್ ಇಲ್ಲಿದೆ ಅಂದ್ರೆ ಇಲ್ಲೇ ಇರಬೇಕು, ಇದು ನೇತ್ ಅಲ್ಲಿಟ್ಟರೆ ಟೇಬಲ್ ಇಲ್ಲ ಇಲ್ಲಿ. ಅಂದ್ರೆ ಒಂದು ಕಾಲಕ್ಕೆ ಒಂದು ಜಾಗ ಮಾತ್ರ ಸಿಗುವಂಥದ್ದು, ಇದು ವಸ್ತುವಿನ ಬೆಲೆ. ಅವನು ಕೂಕೊಂಡ, ಈಗ ಚೆಂಡು ಬಂತೇನೋ ಅಂತ ಕೇಳಿದ. ನನಗೆ ಧ್ವನಿ ಯಾವ ಕಿಟಕಿಯಿಂದ ಕೇಳಿಸ್ತು? ಅವನು ಕೂಗಿದ್ದು ಆ ಕಿಟಕಿಯಿಂದ ಕೇಳಿಸ್ತಾ ಅಥವಾ ಈ ಕಿಟಕಿಯಿಂದ ಕೇಳಿಸ್ತಾ? ಅವನು ಜೋರಾಗಿ ಕೂಗಿದ್ದು ನನಗೊಬ್ಬನಿಗೆ ಕೇಳಿಸ್ತಾ? ರಸ್ತೆಯಲ್ಲಿದ್ದವ್ರಿಗೆಲ್ಲ ಕೇಳಿಸ್ತಿಲ್ಲ, ಹತ್ತಿರ ಇದ್ದವ್ರಿಗೆಲ್ಲ ಕೇಳಿಸ್ತಲ್ಲ. ಅಂದರೆ ಅವನು ಕೂಗಿದಂಥ ಧ್ವನಿ ಒಂದು ಕಿಟಕಿಯಿಂದ ಬರಲಿಲ್ಲ, ಎರಡು ಕಿಟಕಿಯಿಂದ ಅಷ್ಟೇ ಅಲ್ಲ, ಈ ಕಡೆಯಿಂದ ಕೇಳಿಸ್ತಾ ಇತ್ತು, ಆ ಸುತ್ತಮುತ್ತಲ ಇರೋರಿಗೆಲ್ಲರಿಗೂ ಕೇಳಿಸ್ತಾ ಇತ್ತು. ಅಂದರೆ ಧ್ವನಿಗೆ ಒಂದೇ ಕಾಲಕ್ಕೆ ಒಂದಕ್ಕಿಂತ ಹೆಚ್ಚು ಸ್ಥಾನ ಇರೋ ಸಾಧ್ಯತೆ ಇದೆ ಅಲ್ವಾ? ನಾನು ತುಂಬ ಕನ್ಫ್ಯೂಸ್ ಮಾಡ್ತಾ ಇದ್ದೇನೆ. ಅಂದರೆ ಧ್ವನಿ ಒಂದು ಕಾಲಕ್ಕೆ ಹತ್ತಾರು ಕಡೆ ಇರುವಂಥ ಅವಕಾಶ ಇದೆ, ಆದರೆ ವಸ್ತು ಮಾತ್ರ ಒಂದು ಕಾಲಕ್ಕೆ ಒಂದೇ ಕಡೆ ಇರುವಂಥದ್ದು. ಎಷ್ಟು ಚಂದ ಪಾರ್ಟಿಕಲ್ ವೇವ್ ನೇಚರ್ ಅಂತ ಅವನು ಹೇಳ್ತಾನೆ. ಹಾಗಾದರೆ ಇಲೆಕ್ಟ್ರಾನ್ ಪಾರ್ಟಿಕಲ್ಲೋ ವೇವೋ? ಅದು ಪಾರ್ಟಿಕಲ್ ಆಗಿದ್ರೆ ಒಂದೇ ಕಡೆ ಇರಬೇಕು, ವೇವ್ ಆಗಿದ್ರೆ ಎಲ್ಲ ಕಡೆ ಇರಬೇಕು, ಹೇಗೆ ಮಾಡೋದು? ಅವನು ಹೇಳ್ತಾನೆ ಎರಡೂ ಇದೆ ಅದು ಅಂತಾನೆ. ಅದಕ್ಕೊಂದು ಉದಾಹರಣೆ ಹೇಗೆ ಕೊಡ್ತಾನೆ, ಒಂದು ಪ್ಲಾಸ್ಟಿಕ್ ಬಾಟ್ಲು ಚೆಂದಾಗಿ ಬಾಯಿ ಮುಚ್ಚಿ ಸಮುದ್ರದಲ್ಲಿ ಎಸೆದು ಬಿಡಿ. ಬೇಕಾಷ್ಟು ಜನ ಎಸೆತಾರೆ, ಹೇಗೆ ನೋಡೋಕ್ಕೇನು? ಸಮುದ್ರದ ಎಸೆದಾಗ ಅದು ತೆರೆಗುಂಟ ಬರ್ತಾ ಇರುತ್ತೆ. ನೀರಿನ ಮೇಲೆ ತೇಲ್ಕೊಂಡ್ಬರುವಂಥ ಬಾಟ್ಲದ್ದು ಯಾವ ರೂಪದಲ್ಲಿ ಇದೆ? ಹೇಗದು? ಕಣ್ಣಿಗೆ ಪಾರ್ಟಿಕಲ್ ರೂಪನೇ ಅದು, ವಸ್ತುನೇ ಅದು, ಕಣ್ಣಿಗೆ ಕಾಣಿಸುವಂಥದ್ದು ಒಂದು ಜಾಗ. ಆದರೆ ಬರೋದು ಹೇಗೆ ಬರ್ತಾ ಇದೆ? ಅಲೆ ರೂಪದಲ್ಲಿ ಬರ್ತಾ ಇದೆ. ಅದು ವಸ್ತು ಅಲೆ ರೂಪದಲ್ಲಿ ಬರುವಂಥದ್ದು, ಎರಡೂ ಇದೆ, ಎರಡು ಗುಣನೂ ಅದಕ್ಕಿದೆ. ಅದನ್ನು ಹೇಳಬೇಕಾಗಿದೆ. ಇಷ್ಟು ಚಂದ ಹೇಳ್ತಾರೆ, ಏಜತಿ ತನ್ನೇ ಜತಿ. ಹೀಗೆ ನೂರಾಯಣ್ ಸೋಪಾದಿಕ ದೃಷ್ಟಿಯಲ್ಲಿ ನೋಡಿದಾಗ ಅದು ಚಲಿಸ್ತದೆ, ಅದಕ್ಕೊಂದು ಗುಣ ರೂಪ ಕೊಟ್ಟರೆ ಅದು ಚಲಿಸ್ತಾ ಇದೆ ಅಂತ ಅನಿಸುತ್ತೆ. ಆದರೆ ನಿರುಪಾದಿಕ ರೂಪದಲ್ಲಿ ಆ ಗುಣನಾಮ ರೂಪಗಳನ್ನು ತೆಗೆದಾಗ ನಮಗೆ ಕಾಣಿಸುವಂಥದ್ದು ಅದು ಚಲಿಸೋದಿಲ್ಲ. ಈಗ ವಿಮಾನದಲ್ಲಿ ಚಲಿಸುವಾಗ ತಾವು ಗಮನಿಸಿರಬೇಕು, ಲಾಂಗ್ ಫ್ಲೈಟ್ ಇದ್ದರೆ ಒಂದು ದಿವಸದ ನಿಮಗೆ ಎರಡೆರಡು ಸಲ ಸೂರ್ಯೋದಯ ಕಾಣಿಸುತ್ತೆ. ಎಸ್ಪೆಷಲಿ ನೀವು ಆಫ್ರಿಕನ್ ಕಂಟ್ರಿಗೆ ಹೋದರೆ ಒಂದು ದಿವಸದಲ್ಲಿ ನಿಮಗೆ ಎರಡು ಸೂರ್ಯೋದಯ ಕಾಣಿಸುತ್ತೆ. ಅವಾಗ ನಾವೇನಂತೀವಿ, ಸೂರ್ಯ ಬಂದ ವಿಮಾನದಲ್ಲಿ, ಯಾಕೆ ನಾವು ಇಲ್ಲೇ ಅನ್ನಲ್ವಾ? ಸೂರ್ಯ ತಲೆ ಮೇಲೆ ಬಂದ, ಅವನು ಬಂದಿಲ್ಲ, ನಾವು ತಲೆ ಕೆಳಗಾಗಿ ಈ ಕಡೆ ಹೋಗ್ತಾ ಇದ್ದೀವಿ ಅಷ್ಟೇ. ಸೂರ್ಯ ಅಲ್ಲೇ ಇದ್ದಾನೆ, ಸೂರ್ಯ ಅಚಲ. ಅದು ನಮ್ಮ ಕಣ್ಣಿಗೆ ಹೇಗೆ ಕಾಣಿಸುತ್ತೆ ಅಂದರೆ ಸೂರ್ಯ ಬೆಳಗ್ಗೆ ಇಲ್ಲಿ ಬಂದ, ಹೀಗೆ ಹೋದ. ಜೈನ್ ನರಳಿಕರ್ ಅಂತ ಒಬ್ಬರು ಇದ್ದಾರೆ, ಬಹುದೊಡ್ಡ ಫಿಸಿಸಿಸ್ಟ್ ಆ್ಯಂಡ್ ಮ್ಯಾಥಮೆಟಿಷಿಯನ್. ನಾನು ಅವರು ಒಂದು ರೂಮಲ್ಲಿ ಇದ್ವಿ, ದೆಲ್ಲಿಯಲ್ಲಿ ಒಂದು ರೂಮಲ್ಲಿ ಸ್ವಲ್ಪ ದಿವಸ ಇದ್ವಿ. ಇದ್ದಾಗ ಅವ್ರ ಮಾತು ಹೇಳಿದರು, ನಾವು ಶಾಲೆಯಲ್ಲಿ ಭಾಳ ಕಷ್ಟ ಆಗ್ತದೆ ಮೇಷ್ಟ್ರೆ ನಮಗೆ ಅಂದರು. ಯಾಕೆ? ಅವ್ರ ಮಗಳು, ಪುಟ್ಟ ಮಗಳು ಶಾಲೆಗೆ ಹೋದಾಗ ಅವ್ರ ಟೀಚರ್ ಒಂದು ಪದ್ಯ ಕಲಿಸ್ತಿದ್ರಂತೆ, ಸನ್ ರೈಸಸ್ ಇನ್ ದ ಈಸ್ಟ್ ಆ್ಯಂಡ್ ಸೆಟ್ಸ್ ಇನ್ ದ ವೆಸ್ಟ್ ಅಂತ. ಅದು ಹಾಡು, ಸೂರ್ಯ ಪೂರ್ವಕ್ಕೆ ಹೇಳ್ತಾನೆ ಪಶ್ಚಿಮಕ್ಕೆ ಮುಳುಗ್ತಾನೆ ಅಂತ ದಿನ ಹಾಡು ಹೇಳಿಸ್ತಿದ್ರಂತೆ. ಎಲ್ಲರೂ ಹುಡುಗರು ಅದ್ರಂಗೆ ಅವ್ರು ಹೇಳಿದಂಗೆ, ಟೀಚರ್ ಹೇಳಿದಂಗೆ ಹಾಡ್ತಾ ಇದ್ರು, ಕುಣಿತಾ ಇದ್ರು. ಜೈನ್ ಮರಳಿ ನರಳಿಕರ್ ಮಗಳು ಹೋಗಿ ಕೇಳಿದ್ಲಂತೆ, ಕರೆಕ್ಟು ಮೇಡಮ್, ನೀವು ಹೇಳಿದ್ದು ಸೂರ್ಯ ಪೂರ್ವಕ್ಕೆ ಹೇಳ್ತಾನೆ ಪಶ್ಚಿಮದಲ್ಲಿ ಮುಳುಗ್ತಾನೆ, ಪೂರ್ವಕ್ಕೆ ಯಾಕೆ, ಉತ್ತರಕ್ಕೆ ಯಾಕೆ ಹೇಳಲ್ಲ? ಟೀಚರ್ ಅಂದ್ರೆ ಹುಚ್ಚುಚ್ಚಾರ ಪ್ರಶ್ನೆ ಕೇಳಬೇಡ, ದಿನ ಎದ್ದು ನೋಡಲ್ಲ ಪೂರ್ವಕ್ಕೆ ಹೇಳ್ತಾನು. ಹೌದು, ಅದು ಪೂರ್ವಕ್ಕೆ ಯಾಕೆ ಅಂದರೆ ಮಕ್ಕಳ ಪ್ರಶ್ನೆಗಳ ಉತ್ತರ ಕೊಡೋದು ಬಹಳ ಕಷ್ಟ. ಆಕೆ ಹೇಳೋದು ಸೂರ್ಯ ಪೂರ್ವ ಬರ್ತಾ ಇಲ್ಲ, ಮೇಲೆ ಬರಲ್ಲ, ಉಣಗಲ್ಲ ಅವನು, ಸೂರ್ಯ ಅಲ್ಲೇ ಇದ್ದಾನೆ, ಪೃಥ್ವಿ ತಿರುಗ್ತಾ ಇದೆ, ಆದ್ರಿಂದ ನಮ್ಗೆ ಹಗಲು ರಾತ್ರಿ ಅನಿಸುತ್ತೆ. ಏಜತಿ ತದ್ ನ ಏಜತಿ, ಸೂರ್ಯ ತಿರುಗಾದಂಗೆ ಕಾಣಿಸ್ತಾನೆ, ಚಲಿಸಿದಂಗೆ ಕಾಣಿಸ್ತಾನೆ, ಆದರೆ ಅವನು ಚಲಿಸ್ತಾ ಇಲ್ಲ, ನಿಶ್ಚಲವಾಗಿದ್ದಾನೆ ಒಂದು ಕಡೆಗೆ ಅಂತ. ಎರಡನೇದು ಇನ್ನೂ ತಮಾಷೆಯಾಗಿದೆ, ಸಾಲೋದು. ತದ್ ದೂರೇ ತದ್ವಂತಿಕೆ, ತತ್ ದೂರೇ ಅಂದರೆ ಬಹಳ ದೂರವಾಗಿದೆ ಅದು. ಆತ್ಮತತ್ವ ಅನ್ನುವಂಥದ್ದು ನಮ್ಮಿಂದ ಬಹಳ ದೂರವಾಗಿದೆ ಅಂತ ಮೊದಲನೇ ಪದ ಹೇಳಿದರೆ ಎರಡನೇ ಪದ ಹೇಳುತ್ತೆ ತತ್ ಅಂತಿಕೆ, ನಮ್ಮ ಹತ್ತಿರದಲ್ಲೇ ಇದೆ, ಅದು ತುಂಬ ಹತ್ತಿರದಲ್ಲಿದೆ. ಅದಕ್ಕೆ ಚಂದ ವರ್ಣನೆ ಮಾಡ್ತಾರೆ ಇಂಗ್ಲೀಷ್ನಲ್ಲಿ, ಅದಕ್ಕೆ ಎಷ್ಟು ದೂರ ಇದೆ ಅಂದರೆ ಫಾರ್ದರ್ ದನ್ ದಿ ಫಾರ್ದೆಸ್ಟ್ ಅಂತ. ಜಗತ್ತಿನಲ್ಲಿ ಅತ್ಯಂತ ದೂರವಾದದ್ದು ಯಾವುದಿದೆಯೋ ಅದಕ್ಕಿಂತ ದೂರವಾಗಿದೆ ಅಂತ. ಮತ್ತು ಎಷ್ಟು ಹತ್ತಿರ ಆಗಿದೆ? ನಿಯರರ್ ದನ್ ದಿ ನಿಯರೆಸ್ಟ್, ಅತ್ಯಂತ ಹತ್ತಿರವಾಗಿರೋದಕ್ಕಿಂತ ಹತ್ತಿರವಾಗಿದೆ. ಇದು ಹೇಗೆ ಹೇಳೋದು ಇದನ್ನು? ಅದು ಆತ್ಮತತ್ವ ಅನ್ನೋದು ತೀರ ಹತ್ತಿರ ಆಗಿದೆಯೋ ದೂರ ಆಗಿದೆಯೋ, ಹಾಗಾದರೆ ಯಾವುದು ಸರಿ? ಅದಕ್ಕೆ ಶಂಕರಾಚಾರ್ಯ ಭಾಷೆ ತುಂಬ ಚೆನ್ನಾಗಿದೆ. ಯಾವನು ಅಜ್ಞಾನಿಯಾಗಿದ್ದಾನೋ
ಆತ್ಮ ಅಂತಿದೆ ಅಂತ ಗೊತ್ತಿಲ್ವೋ ಅವನಿಗೆ ಭಾರಿ ದೂರ ಇದೆ. ಅವನು ಕಲ್ಪನೆ ಮಾಡ್ಕೊಂಡಿಲ್ಲ, ಆತ್ಮ ಬಗ್ಗೆ ಚಿಂತೆ ಮಾಡಿಲ್ಲ, ಬರೀ ದೇಹದ ಬಗ್ಗೆ ಚಿಂತೆ ಮಾಡಿಕೊಂಡಂತ ಮನುಷ್ಯ ಆತ್ಮ ಇದೆ ಅಂತ ಗೊತ್ತೇ ಇಲ್ಲಲ್ಲ ಅವನಿಗೆ. ಆದ್ರಿಂದ ಇದು ಫಾರ್ದೆಸ್ಟ್ ಫಾರ್ದರ್ ದನ್ ದಿ ಫಾರ್ದೆಸ್ಟ್, ಅತ್ಯಂತ ದೂರವಾಗಿದೆ. ಆದ್ರೆ ಜ್ಞಾನಿಗೆ ಆತ್ಮತತ್ವದಲ್ಲೇ ಇರ್ತಾನ ಅವನು, ಆತ್ಮ ಅಂತ ಗೊತ್ತಿದೆ, ನಾನು ಆತ್ಮ ಆಗಿದ್ದೇನೆ, ಆತ್ಮದಲ್ಲೇ ಇದ್ದೇನೆ ನಾನು ಅಂತ ಅನ್ಕೊಳ್ಳಂಥವನಿಗೆ ಅತ್ಯಂತ ಹತ್ತಿರವಾಗಿದೆ. ಇನ್ನು ದೇಹ ದೂರ ಆಯಿತು ಆತ್ಮ ದೇಹಕ್ಕೆ, ಇನ್ನು ದೇಹ ಆತ್ಮದಲ್ಲೇ ಇದ್ದೀನಿ ಅನ್ಕೊಳ್ಳುವಂತ ಮನುಷ್ಯನಿಗೆ ತೀರ ಹತ್ತಿರದಲ್ಲೇ ಇದ್ದಾನೆ. ಅದಕ್ಕೆ ಹೇಳ್ತಾರೆ ಅದು ದೂರನೂ ಇದೆ ಯಾರಿಗೆ, ಅಜ್ಞಾನಿಗೆ, ಜ್ಞಾನಿಯಾದವನಿಗೆ ತುಂಬಾ ಹತ್ತಿರದಲ್ಲಿದೆ ಅಂತ. ಮೂರನೇ ಸಾಲು, ತತ್ ಅಸ್ಯ ಸರ್ವಸ್ಯ ಅಂತಃ, ಅದು ಎಲ್ಲದರಲ್ಲೂ ಇದೆ, ಎಲ್ಲದರ ಅಂತರಂಗದಲ್ಲೇ ಇದೆ ಅದು. ಆತ್ಮತತ್ವ ಅನ್ನೋದು ಎಲ್ಲರ ಅಂತರಂಗದಲ್ಲಿದೆ. ಇದು ಸಣ್ಣ ಪ್ರಶ್ನೆ ಬರ್ತದೆ, ಎಲ್ಲರ ಆತ್ಮದಲ್ಲಿದೆ ಅನ್ನೋದಾದರೆ, ಎಲ್ಲರ ದೇಹದಲ್ಲಿದೆ ಜೀವದಲ್ಲಿದೆ ಅಂತ ಅನ್ನೋದಾದರೆ, ಹಾಗಾದ್ರೆ ದೇಹಕ್ಕಿಂತ ಸಣ್ಣದಾಗಬೇಕಲ್ಲ ಆತ್ಮ ಅಂದರೆ ಅಲ್ವಾ, ಸಣ್ಣದಾಗಬೇಕದು, ಅದಕ್ಕೆ ಅಂತರೀಕ್ಷಣೆ ಬೇಕು, ಹೊರಗಡೆ ನೋಡಬಾರದು ಅಂತ. ನಾಲ್ಕನೇ ಸಾಲು, ತತ್ ಸರ್ವಸ್ಯ ಬಾಹ್ಯತಃ ಅಂತ, ಒಳಗಡೆ ಇದೆ ಅಂತ ಒಬ್ಬ ಮುಂದಿನ ಸಾಲು ಹೇಳ್ತಾರೆ, ಅದರ ಮುಂದೆ ಎಲ್ಲೂ ಹೊರಗಿದೆ ಅಂತ. ಒಳಗಿದೆಯೋ ಹೊರಗಿದೆಯೋ ಅದೆರಡು ಸಮಾಧಾನ ಮಾಡಬೇಕು. ಅದಕ್ಕೆ ಹೇಳ್ತಾರೆ ಚಿದ್ರೂಪದಲ್ಲಿ ಆಂತರ್ಯದಲ್ಲಿದೆ, ಸದ್ರೂಪದಲ್ಲಿ ಬಾಹ್ಯದಲ್ಲಿದೆ. ಕಲ್ಪನೆ ಮಾಡ್ಕೊಳ್ಳಿ, ದೇವಸ್ಥಾನಕ್ಕೆ ಹೋದಾಗ ಮಂಗಳಾರತಿ ಆಗೋ ಹೊತ್ತಿಗೆ ನಾವು ಹೋಗ್ತೀವಿ, ಉಳಕಿ ಹೊತ್ತಿನೆಲ್ಲ ಮಾತಾಡ್ತಿರ್ತೀವಿ, ಮಂಗಳಾರತಿ ಬನ್ನಿ ಅಂತ ಎಲ್ಲರೂ ಹೋಗಿ ದೇವ್ರ ಮನೆ ನಿಂತ್ಕೋತೀವಿ. ಮಂಗಳಾರತಿ ಆಗುವಾಗ ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ವಿಗ್ರಹ ನೋಡಬೇಕಲ್ವ ನಾವು, ಆ ಕಣ್ಣು ಮುಚ್ಕೋತೀವಿ. ಕಲ್ಕೊಂಡ್ಬಿಡಿ, ನಿಮಗೆ ವಿಗ್ರಹ ಚಿತ್ರ ಕಣ್ಣು ಮುಂದಿದೆ, ಆ ವಿಗ್ರಹ ನೋಡಿದ್ದೀರಿ, ಕಣ್ಣು ಯಾಕೆ ಮುಚ್ಕೋತೀರಿ ಹೇಳಿ, ಕಣ್ಣು ಮುಚ್ಕೊಂಡ್ರೆ ಏನು, ಎದಕ್ಕೆ ಕಣ್ಣು ಮುಚ್ಕೊಳ್ಳೋದು ಅನ್ನೋದನ್ನ, ಆ ಚಿತ್ರ ಆ ಆಕಾರ ಇದೆಯಲ್ಲ ಹೃದಯದಲ್ಲಿ ಇಳಿಸ್ಕೋಬೇಕು. ಕಣ್ಣು ಮುಚ್ಕೊಂಡ ನಾವೇನು ಬೇರೆ ವಿಚಾರ ಮಾಡಲಿಕ್ಕಿಲ್ಲ, ಆದರೆ ಆ ಚಿತ್ರ ಕಣ್ಣು ಮುಂದಿರುತ್ತೆ, ಒಳಗಡೆ ಇಳ್ಕೊಳ್ಳುತ್ತೆ ಅದು. ಕಣ್ಣು ಮುಚ್ಚಿದಾಗ ಆ ಆಕೃತಿ ಕಣ್ಣು ಮನಸ್ಸೊಳಗೆ ಬರುತ್ತದೆ. ಸದ್ರೂಪದಿಂದ ಕಣ್ಣಿಗೆ ಕಾಣಿಸುವಂಥ ರೂಪದಿಂದ ಹೊರಗಡೆ ಇದೆ, ಆದರೆ ಚಿದ್ರೂಪದಿಂದ ಹೃದಯದೊಳಗಿದೆ. ನಿಮ್ಮ ಮನೆ ದೇವರು, ಕುಲದೇವರು, ಯಾರೋ ಒಬ್ಬರು ಇರ್ಬೋದು, ಮನೆಯಲ್ಲಿ ನೀವು ಪೂಜೆ ಮಾಡಿ ನಮಸ್ಕಾರ ಮಾಡಿ ಭಗವಂತ ಕಾಪಾಡಪ್ಪ ನಮ್ಮನ್ನ ಅಂತ ಕಣ್ಣು ಮುಚ್ಚಿದಾಗ ಆ ವಿಗ್ರಹ ಬರುತ್ತಾ ಇಲ್ಲ ಕಣ್ಣು ಮುಂದೆ? ಆ ವಿಗ್ರಹ ಸದ್ರೂಪ, ಅದು ಆಕಾರದಲ್ಲಿರುವಂತಹ ಸಗುಣ ರೂಪ ಅದು. ಆದರೆ ಕಣ್ಣು ಮುಚ್ಚಿದಾಗ ನಿಮ್ಮ ಹೃದಯದೊಳಗೆ ಆ ಚಿತ್ರ ಇದೆ, ಆದ್ದರಿಂದ ಅದು ಅದು ದೂರ ಇದೆಯೋ ಹೊರಗಡೆ ಇದೆಯೋ ಒಳಗಡೆ ಇದೆಯೋ ಎರಡೂ ಇದೆ ಅಂತ. ಆಕಾರದಲ್ಲಿ ದೇಹದ ಹೊರಗಡೆ ಇದೆ, ಒಳಗಡೆ ಚಿದ್ರೂಪದಲ್ಲಿ ಹೃದಯದ ಒಳಗಡೆ ಇದೆ, ಇದು ಆತ್ಮತತ್ವ ಅಂತ ನಮ್ಮೆಲ್ಲರಿಗೂ ಅನುಭವ ಆಗಿರುವಂಥದ್ದನ್ನು ಇದನ್ನು ಕುಮಾರವ್ಯಾಸ ಅತ್ಯಂತ ಅದ್ಭುತವಾಗಿ ಹೇಳ್ತಾನೆ, ಅತ್ಯಂತ ಅದ್ಭುತವಾಗಿ ಹೇಳ್ತಾನೆ. ಇದನ್ನು ಒಂದು ಪ್ರಸಂಗದಲ್ಲಿ, ದುರ್ವಾಸ ಆತಿಥ್ಯ ಪ್ರಸಂಗ, ದುರ್ವಾಸರು ಕಾಡಿಗೆ ಬಂದರು, ದುರ್ಯೋಧನನ ಮೇಲೆ ಊಟ ಮಾಡಿಬಿಟ್ಟಿದ್ದಾರೆ, ಅವನು ಕೇಳಿದ ಪರ್ಮಿಷನ್ನು, ಅಲ್ಲಿ ಹೋಗಿ ಸ್ವಲ್ಪ ತೊಂದರೆ ಕೊಟ್ಟು ಬನ್ನಿ ಅವರಿಗೆ, ದ್ರೌಪದಿ ಊಟ ಆದಮೇಲೆ ಹೋಗಿ ಕೇಳಿ ಅಂತ. ಅವರು ತಮ್ಮ 60,000 ಜನ ಶಿಷ್ಯರನ್ನು ಕರ್ಕೊಂಡು ಅಲ್ಲಿ ಹೋದರು. ಹೋಗಿ ಆಕೆ ದ್ರೌಪದಿ ಊಟ ಮಾಡಿ ಬರೋದನ್ನು ಗಮನಿಸಿ ಹೋಗಿ ಬಂದಿದ್ದೀವಿ ಅಂತ. ಧರ್ಮರಾಜ, ಧರ್ಮರಾಜನೇ ಅವನು, ಬನ್ನಿ ಸ್ನಾನ ಮಾಡಿ ಬನ್ನಿ ಊಟಕ್ಕೆ ಬನ್ನಿ ಅಂತ ಹೇಳಿದ. ಇಲ್ಲಿ ಮನೆಯಲ್ಲಿ ಏನು ಪರಿಸ್ಥಿತಿ ಅಂತ ಗೊತ್ತಿಲ್ಲ. ಬಂದು ದ್ರೌಪದಿ ಹೇಳಿದ, ಹೀಗೆ ಬಂದಿದ್ದಾರೆ ದುರ್ವಾಸರು ಶಿಷ್ಯರೊಡನೆ, ಸ್ನಾನಕ್ಕೆ ಹೋಗ್ತಾರೆ, ಬರ್ತಾರೆ, ಊಟಕ್ಕೆ ತಯಾರು ಮಾಡಬೇಕು, ಪಾತ್ರೆ ಕೇಳ್ಕೊ ಅಂತ ಹೇಳಿದ. ಸೂರ್ಯ ಕೊಟ್ಟ ಪಾತ್ರೆ ಅದು, ಅಕ್ಷಯ ಪಾತ್ರೆ. ಆಕೆ ಹೇಳಿದ್ರು ನನ್ನ ಊಟ ಆಗೋಯ್ತು, ಸೂರ್ಯನ ವರ ಏನಿರೋದು, ಆಕೆ ಊಟ ಮಾಡಿ ತೊಳೆದಿಟ್ರೆ ಇನ್ನೇನು ಬರೋದಿಲ್ಲ ಅಂತ. ಅಂದ ಪ್ರಾಣ ಹೋಯ್ತು ಧರ್ಮರಾಜ ಅಂದ, ಕಷ್ಟ ಆಯ್ತು ನಮ್ಗೆ, ಯಾಕೆ ದೂರ್ವಾಸರು ಮತ್ತಾರು ಅಲ್ಲ, ಶಾಪ ಕೊಡ್ತಾರೆ, ನಮಗಿನ್ನು ಉಳಿಗಾಲ ಇಲ್ಲ, ಏನು ಮಾಡೋದು, ಏನು ಮಾಡೋದು, ನನ್ನ ಕಡೆಗೆ ಒಂದಿದೆಯಲ್ಲ ಲಾಸ್ಟ್ ರೆಸಾರ್ಟ್, ಅವ್ರ ಕಡೆ ಒಂದು ಮಾಸ್ಟರ್ ವೆಪನ್ ಒಂದಿದೆ, ಅದಕ್ಕೆ ಕೃಷ್ಣನ್ ಕರಿಬೇಕು ಅಂತ. ಭೀಮ ಅರ್ಜುನ ಅಂದ, ನಾ ಕರಿತೇನೆ ಬಿಡು, ನಾನು ಬಾಣಕ್ಕೆ ಸ್ಲಿಪ್ ಹಚ್ಚಿ ಕಳಿಸ್ಬಿಡ್ತೀನಿ, ಸೀದಾ ಬರ್ತಾನೆ ಅಂತ ಅವನು, ಅವ್ನು ಕಾನ್ಫಿಡೆನ್ಸು. ಭೀಮ ಹೇಳ್ದ, ನಾ ಕರೆಸ್ತೀನಿ ಅಂದ. ಧೌಮ್ಯರಿದ್ದರಲ್ಲ ಗುರುಗಳು, ಅವ್ರು ಹೇಳಿದ್ರು ನೀವು ಕರೆದದ್ದು ನೋಡಿದ್ದೀನಿ, ಸುಮ್ಮನಿರಪ್ಪ ಇಬ್ಬರು ನೀವು, ಅಲ್ಲಿ ದ್ರೌಪದಿ ವಸ್ತ್ರಾಪಣ ಪ್ರಸಂಗದಲ್ಲಿ ನೋಡಿಲ್ವಾ ನೀವು ಕರೆದದ್ದು, ಆಕೆ ಕರೆದ್ಲು ಅವ್ನು ಬಂದ, ನೀವು ಸುಮ್ಮನೆ ಮಾಡಿಬಿಡಿ, ಆಕೆಗೆ ಹೇಳಿ ಕರೀತಾಳೆ ಅಂದರು. ದ್ರೌಪದಿಗೆ ಹೇಳಿದ್ದು, ಆಕೆ ಹೇಳಿದ್ದು ನಮ್ದು 5 ಮಂದಿ ಇದು ಜೀವ, 6 ಮಂದಿ ಜೀವ ನಿಮ್ಮ ಕೈಯಲ್ಲಿ ಇದೆಯಪ್ಪ ಕೃಷ್ಣ ಅಂತ ಹೇಳಿ ಕಣ್ಣು ಮುಗಿದು ಪ್ರಾರ್ಥನೆ ಮಾಡಿದ್ಲು. ಕುಮಾರವ್ಯಾಸ ಎಷ್ಟು ಚೆಂದ ಬರೀತಾನೆ, ಆಕೆ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಿದಾಗ ಆ ಪ್ರಾರ್ಥನೆ ಮುಗಿಯೋ ಹೊತ್ತಿಗೆ ಕೃಷ್ಣ ಅಲ್ಲಿದ್ದಂತೆ. ಅವನು ಹೇಗೆ ಬಂದ ಅನ್ನೋದನ್ನು ಕುಮಾರವ್ಯಾಸನ ಹೇಳಬೇಕು. ಅದನ್ನು ಕೃಷ್ಣ ಬಂದ ಹೇಗೆ ಬಂದ, ಅವನಿ ಪತಿ ಕೇಳ್ ಅಖಿಳ ವೇದ ಸ್ತವಕ್ಕೆ ಎಡೆಗೊಡದ ಮಹಿಮಾನವನನು ಏಸು ಭವನಗಳಲ್ಲಿ ಭಜಿಸಿದರು ಪಾಂಡವರು. ಅದು ಎಷ್ಟು ಜನ್ಮಗಳಲ್ಲಿ ನೀವು ಪಾಂಡವರು ಪ್ರಾರ್ಥನೆ ಮಾಡಿದ್ರು ಮಾರಾಯ ಅವನ್ನ,
ಆ ಮಹಿಮಾನವ ಇದ್ದಾನಲ್ಲ, ಎಷ್ಟು ಜನ್ಮದಲ್ಲಿ ಪ್ರಾರ್ಥನೆ ಮಾಡಿದ್ರು. ಯಾಕಂದ್ರೆ ಅಖಿಲ ವೇದಸ್ತವಕ್ಕೆ ಕಿವಿಗೊಡದವನು, ವೇದಗಳು ಕರೆದ್ರೂ ಸಿಗದಂತಹ ಕೃಷ್ಣನನ್ನ ಅದು ಎಷ್ಟು ತಪಸ್ಸು ಮಾಡಿದ್ರಪ್ಪ ನೀವು. ಯುವತಿ ಅಕ್ಕೆಯ ಸರಿ ಸೈರಿಸದೆ ಯಾದವ ಶಿರೋಮಣಿ ಬಂದನು. ಆ ಪಾರ್ಥಿವರು ಕಂಡರು ದೂರದಲ್ಲಿ ಜನನಾಥ ಕೇಳೆಂದ. ಅವನು ದೂರದಲ್ಲೇ ರಥ ಬಂದದ್ದು ಕಾಣಿಸ್ ತಕ್ಷಣ ಇದು ಜನಕ್ಕೆ ಬಂದ ಅಂತ. ಅವನು ಹೇಗೆ ಬಂದ ಅಂತ ಇಷ್ಟು ಚಂದ ವರ್ಣನೆ ಮಾಡ್ತಾರೆ. ರಥವನಿಳಿದ ಸುರಾರಿ ಸುಮನೋರಥ ಎದುರು ಬಂದಂತೆ. ನಿಮ್ಮ ಸುಮನೋರಥ ಅವನೇ ಮನೋರಥನೇ ಎದುರಿಗೆ ಬಂದ ಹಾಗೆ ಸುಮನೋರಥ ಎದುರು ಬಂದಂತೆ. ಕುಂತಿ ಸುತರ ನಿಜಭುಜ ಸಾರೆ ತಕ್ಕೈಸಿದನು ಹರುಷದಲ್ಲಿ. ಅವನು ಸಂತೋಷವಾಗಿಯೇ ಇದ್ದಾನೆ, ಬಂದು ಎಲ್ಲರನ್ನೂ ಅಪ್ಕೊಂಡ, ಪಾಂಡವರನ್ನೆಲ್ಲ ಅಪ್ಕೊಂಡ. ಕ್ಷಿತಿ ಅಮರರ ಆಶೀರ್ವಚನ ಸಂಪ್ರತಿಗೆ ತಲೆಬಾಗುತ್ತ. ಅಲ್ಲಿದ್ದಂಥ ಬ್ರಾಹ್ಮಣರು ಋಷಿಗಳೆಲ್ಲ ಇದ್ದರಲ್ಲ, ಅವರ ಆಶೀರ್ವಾದಕ್ಕೆ ತಲೆಬಾಗುತ್ತ. ಮಿಗೆ ದ್ರೌಪದಿಯ ಹೊರೆಗೈದಿದನು ಉಘೆ ಎಂದುದು ಸುರಸ್ತೋಮ. ಅವ್ರಿಗೆ ಕಲ್ಪನೆಯೇ ಇಲ್ಲ ಕೃಷ್ಣ ನೋಡೋಕ್ಕಾಗ್ತದೆ ಅಂತ. ಅಂಥದ್ದು ಆಕೆ ಪ್ರಾರ್ಥನೆ ಮಾಡಿದಾಗ ಬಂದ, ಅವರಿಗೆಲ್ಲ ಭಾಳ ಸಂತೋಷ ಆಯಿತು ಕೃಷ್ಣ ಬಂದ ಅಂತ. ಸೀದಾ ಅವನು ದ್ರೌಪದಿ ಕಡೆ ಬರ್ತಾನೆ. ಅವನು ಹೇಗಿದ್ದ ಅಂತ, ಜ್ಞಾನ ಗೋಚರನಾಗಿ ವನಿತೆಯ ಮಾನಿಸಲಿಹ ಪರಮಹಂಸನು, ಮಾನವಾಕೃತಿಯಾಗಿ ತೋರಿದ ಬಾಹ್ಯ ರಚನೆಯಲ್ಲಿ. ಎಷ್ಟು ಚಂದದ ಮಾತದು. ಜ್ಞಾನಗೋಚರನಾಗಿ ವನಿತೆಯ ಮಾನಿಸಲಿಹ ಪರಮಹಂಸನು, ಆ ಪರಮಹಂಸ ದ್ರೌಪದಿಯ ಮನಸ್ಸಿನಲ್ಲಿದ್ದಾನೆ. ಹೇಗೆ ಜ್ಞಾನಗೋಚರನಾಗಿ, ಜ್ಞಾನಗೋಚರನಾಗಿ ವನಿತೆಯ ಮಾನಸಲಿಹ ಪರಮಹಂಸನು ಮಾನವಾಕೃತಿಯಾಗಿ ತೋರಿದ ಬಾಹ್ಯ ರಚನೆಯಲ್ಲಿ, ಹೊರಗಡೆ ಮನುಷ್ಯಾಕೃತಿಯಲ್ಲಿ ಬಂದು ನಿಂತ್ಕೊಂಡಿದ್ದಾನೆ. ಮಾನಿನಿಯ ಮೈದಡಹಿ ಚಿಂತೆ ಅದೇನು ತಂಗಿ ಲತಾಂಗಿ ಹೇಳೋ, ಮೌನ ಮುದ್ರೆ ಅದೇನೆನಲು ಕಣ್ತೆರೆದಳಿಂದು ಮುಖಿ. ಆಕೆ ಹೇಳ್ತಾಳೆ, ಕಣ್ಣು ತೆಗೆದ್ರೆ ಯಾವ ಹೃದಯದಲ್ಲಿ ಚಿತ್ರ ಇತ್ತೋ ಆ ಚಿತ್ರ ಸಾಕ್ಷಾತ್ತಾಗಿ ಮುಂದೆ ನಿಂತಿದೆ. ಒಂದು ಕ್ಷಣ ಬೆರಗಾಗಿಬಿಟ್ಲಂತೆ ದ್ರೌಪದಿ. ನನ್ನ ಪ್ರಾರ್ಥನೆ ಈಗ ಮುಗಿಸಿದ್ದೀನಿ, ಯಾವ ಆಕೃತಿಯನ್ನು ಹೃದಯದಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡಿದ್ನೋ ಹೃದಯದಲ್ಲಿ ಚಿದ್ರೂಪದಲ್ಲಿದ್ದಂತಹ ಕೃಷ್ಣ ಮೂರ್ತಿ ಈಗ ಸದ್ರೂಪದಲ್ಲಿ ಮುಂದೆ ನಿಂತಿದೆ. ಆಕೆ ಹೇಳ್ತಾಳೆ, ಒಂದು ಕ್ಷಣ ನನಗೆ ಭಯ ವಿಚಿತ್ರ ಅನ್ನಿಸ್ತು, ಒಳಗಿದ್ದವನೇ ಹೊರಗೆ ಬಂದೋ ಅಥವಾ ಹೊರಗಿದ್ದವನು ಒಳಗೆ ಹೋದ್ನು ಅಂತ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದನ್ನು. ಅದಕ್ಕೆ ನಮ್ಮ ನಾರಾಯಣ ಸೂಕ್ತ ಹೇಳುತ್ತೆ, ಅಂತರ್ಬಹಿಷ್ಯ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತ, ಒಳಗೆ ಹೊರಗೆ ಎರಡು ಕಡೆನೂ ಇದ್ದಾನೆ. ಅದನ್ನೇ ಅಷ್ಟು ಚೆಂದ ಹೇಳಬೇಕದು. ತತ್ ಅಸ್ಯ ಸರ್ವಸ್ಯ ಅಂತಹ, ಎಲ್ಲರ ಒಳಗೂ ಇರುವಂಥದ್ದು. ತತ್ ಸರ್ವಸ್ಯ ಬಾಹ್ಯತಃ, ಅದು ಹೊರಗೂ ಇರುವಂಥದ್ದು. ಅಂದರೆ ಎಲ್ಲ ಕಡೆಗೂ ಇದೆ ಆ ಆತ್ಮತತ್ವ ಅಂತ, ಒಳಗಡೆ ಹೊರಗಡೆ ಎರಡೂ ಇದೆ. ಯಾಕೆ ಹೇಳ್ತೀವಿ ಅಂದರೆ ಐದನೇ ಪದ್ಯ ಇದೆಯಲ್ಲ, ನಾನು ಹೇಳಿದ ಹಾಗೆ ನಾನು ಮೂರರಿಂದ ಎಂಟನೇ ಪದ್ಯದವರೆಗೂ ಜ್ಞಾನ ಮಾರ್ಗವನ್ನು ಹೇಳಬೇಕಾದದ್ದು. ಆತ್ಮದ ಸ್ವರೂಪವನ್ನು ತಿಳಿಸ್ತಾ ಇದ್ದಾರೆ, ಆತ್ಮ ಹೇಗಿದೆ ಅಂತ. ಅದರ ಪ್ರಕಾರ ಒಳಗೂ ಹೊರಗೂ ಇರುವಂಥದ್ದು ಈ ಆತ್ಮತತ್ವ. ಅಸ್ತಿತ್ವದಂತೆ ಇದೆ ಅಂತ, ಅಸ್ತಿತ್ವ ಹೊರಗೂ ಇದೆ ಒಳಗೂ ಇದೆ, ಹಾಗೆ ಆತ್ಮತತ್ವ ಎಲ್ಲ ಕಡೆಗೆ ಹರಡಿಕೊಂಡಿದೆ ಅನ್ನುವಂಥದ್ದು ಮಂತ್ರ ಇದು. ಅದನ್ನು ಡಿ ವಿ ಜಿ ಅದ್ಭುತವಾಗಿ ಬರೀತಾರೆ ಕಗ್ಗದಲ್ಲಿ. ಕಣ್ತೆರೆದು ನೋಡು ಚಿತ್ಸತ್ವ ಮೂರ್ತಿಯ ನೃತ್ಯ, ಕಣ್ಮುಚ್ಚಿ ನೋಡು ನಿಶ್ಚಲ ಶುದ್ಧ ಸತ್ವ, ಉನ್ಮುಖನು ನೀನೆರಡು ಜಗಕ್ಕೆ ಇರುತ್ತಿರಲಾಗ ಹೃನ್ಮಧ್ಯದಲ್ಲಿ ಶಾಂತಿ ಮಂಕುತಿಮ್ಮ. ಪದ್ಯ 851. ಕಣ್ತೆರೆದು ನೋಡು ಚಿತ್ಸತ್ವ ಮೂರ್ತಿಯ ನೃತ್ಯ, ಕಣ್ಣು ತೆಗೆದು ನೋಡಿದ್ರೆ ಪ್ರಪಂಚದಲ್ಲಿ ಏನು ಕಾಣಿಸ್ತದೆ ಆ ಚಿತ್ ಸತ್ವ ಇದೆಯಲ್ಲ, ಆ ಮೂರ್ತಿಯ ನೃತ್ಯ ಇದೆಲ್ಲ, ವಿಶ್ವ ಲೀಲಾ ಲೀಲೆ ನಡೀತಾ ಇದೆಯಲ್ಲ, ಅದು ಆ ಮೂರ್ತಿ ಇದೆಯಲ್ಲ, ಮೂರ್ತಿಯ ನೃತ್ಯ ನಡೀತಾ ಇದೆ ಕಣ್ಮುಂದೆಲ್ಲನು. ಕಣ್ಮುಚ್ಚಿ ನೋಡು ನಿಶ್ಚಲ ಶುದ್ಧ ಸತ್ವ, ಕಣ್ಣು ತೆಗೆದ್ರೆ ಹೊರಗಿರುವಂಥ ಏನು ಓಡಾಟ ರಭಸ ಕಾಣಿಸುತ್ತಲ್ಲ ಆ ನಿತ್ಯ ಸತ್ವದ ನೃತ್ಯ ಅದು, ಲೀಲೆ ಹೊರಗಡೆ ಕಾಣಿಸುವಂಥದ್ದು. ಕಣ್ಣು ಮುಚ್ಚಿದಾಗ ಒಳಗಿರುವಂಥ ಶುದ್ಧ ಸತ್ವ. ಉನ್ಮುಖನು ನೀನೆರಡು ಜಗಕ್ಕೆ ಇರುತ್ತಿರಲಾಗ, ನಾವು ಹೇಗಿರಬೇಕು ಅಂದರೆ ಉನ್ಮುಖನಾಗಿರ್ಬೇಕಂತ, ಮುಖ ಎತ್ತಿದವನಾಗಿರಬೇಕು ಅಂದರೆ ತಿಳಿದವನಾಗಿರಬೇಕು, ತಿಳುವಳಿಕೆ ಉಳ್ಳವನಾಗಿದ್ದರೆ ಆ ಎರಡೂ ಜಗಕ್ಕೆ ತಿಳುವಳಿಕೆ ನೀನು ಇರೋದಾದರೆ ಅಂದರೆ ಸತ್ವ ಹೊರಗಡೆನೂ ಇದೆ ಒಳಗಡೆನೂ ಇದೆ ಅನ್ನುವಂಥ ಜ್ಞಾನಿ ನಾನಾದರೆ ಹೃನ್ಮಧ್ಯದಲ್ಲಿ ಶಾಂತಿ ಮಂಕುತಿಮ್ಮ, ನಿನ್ನ ಹೃದಯದಲ್ಲಿ ಯಾವಾಗಲೂ ಸದಾಕಾಲ ಶಾಂತಿ ಇರ್ತದೆ ಅಂತನ್ನುವಂಥ ಮಾತನ್ನು ಹೇಳ್ತಾರೆ.